ಫ್ರೆಂಡ್ಸ್, ನಾವು ಹಾಕೋ ಎಲ್ಲ ವಿಡಿಯೋನು ಹಕ್ಕಿಗಳು ಏನು ಮಿನಿಮಮ್ ಟೈಮ್ ಮಾಡಿರುತ್ತೆ ಅದು ಹಾಕಿರ್ತೀವಿ. ನಿಮ್ಮ ಹತ್ರ ಅದಕ್ಕಿಂತ ಜಾಸ್ತಿ ಮಾಡ್ಬೋದು ಇಲ್ಲ ಕಮ್ಮಿನೂ ಮಾಡ್ಬೋದು. ನಮ್ಮ ಹತ್ರ ಮಿನಿಮಮ್ ಏನಾಗಿರುತ್ತೆ ಅದು ಹಾಕಿರ್ತೀವಿ. ಹಕ್ಕಿ ನೋಡಿ ಇಷ್ಟ ಆದರೆ ಮಾತ್ರ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು, ಏನು ಬರುವಂಥ ಇಲ್ಲ. ಫ್ರೆಂಡ್ಸ್, ಒಂದ್ಸತಿ ನೀವು ಪಾರಿವಾಳ ಪರ್ಚೇಸ್ ಮಾಡಿದ್ಮೇಲೆ ಅದನ್ನ ನಾವು ರಿಟರ್ನು ಎತ್ಕೊಳ್ಳಲ್ಲ, ಎಕ್ಸ್ಚೇಂಜು ಮಾಡಲ್ಲ. ನೀವು ನಮ್ಮ ಹತ್ರ ಫೋನ್ ಮಾಡಿ ಮಾತಾಡಬೇಕು ಅಂದರೆ ಬೆಳಗ್ಗೆ 11:30 ಮೇಲೆ ಕಾಲ್ ಮಾಡಿ, ಸಂಜೆ 5 ಗಂಟೆ ಒಳಗಡೆ ಕಾಲ್ ಮಾಡಿ. ಇನ್ನು ಬಿಕ್ಕಿದೆ ಯಾವ್ದಾದ್ರು ಟೈಮಲ್ಲಿ ನೀವು ಮಾಡಬೇಕು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ನೋಡಿದಾಗ ಅದನ್ನ ರಿಪ್ಲೈ ಮಾಡ್ತೀನಿ. ನಂಬರ್ ನಂದು ಇಲ್ಲೇ ನಿಮಗೆ ಡಿಸ್ಪ್ಲೇ ಆಗ್ತದೆ. ಫ್ರೆಂಡ್ಸ್, ನಮ್ಮ ಚಾನಲ್ ನೀವು ಹೊಸದಾಗಿ ನೋಡ್ತಾ ಇದ್ರೆ ಫಸ್ಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಮೆಗಾ ಆಫರ್ಗಳು ಕೊಡ್ತಾ ಇರ್ತೀವಿ ಸಬ್ಸ್ಕ್ರೈಬ್ ಮಾಡಿರೋರಿಗೆ. ನೀವು ನಮ್ಮ ಹತ್ರ ಹಕ್ಕಿ ಇಸ್ಕೊಬೇಕು ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿರೋ ಫೋಟೋ ಕಳಿಸಿ, ಆ ಮೆಗಾ ಆಫರ್ಗಳು ನಿಮಗೂ ಸಿಗತ್ತೆ. ಮತ್ತು ಇಲ್ಲಿ ನೋಡ್ಬೋದು ಫೋಟೋಲ್ಲಿ 10 ಗಂಟೆ, 8 ಗಂಟೆ, 5 ಗಂಟೆ, 7 ಗಂಟೆ, 8 ಗಂಟೆ ಹಿಂಗೆ ಹಾರಿಸ್ದವರು ತುಂಬ ಜನ ಇದ್ದಾರೆ. ಅವರು ನಮ್ಮ ಹತ್ರ ಹಕ್ಕಿ ಪರ್ಚೇಸ್ ಮಾಡಿ ಹಾರಿಸಿರೋ ವಿಡಿಯೋ ನಾನು ನಮ್ಮ ಚಾನಲಲ್ಲಿ ಹಾಕಿದ್ದೀನಿ. ಅದನ್ನ ನೀವು ಬೇಕು ಅಂದರೆ ಡೀಟೇಲಾಗಿ ನೋಡ್ಕೊಬೋದು. ಹಂಗೆ ಹಾರಿಸ್ದವ್ರಿಗೆ ನಮ್ಮ ಕಡೆಯಿಂದ ಒಂದು ಗಿಫ್ಟಾಗಿ ಅವ್ರಿಗೊಂದು ಪಾರಿವಾಳ ಕೊಟ್ಟಿರ್ತೀವಿ. ಅದಕ್ಕೆ ಜಾತಿ ಮಾಡ್ಕೊಳ್ಳೋಕ್ಕೆ ಜೊತೆ ಮಾಡ್ಕೊಂಡು ಶೋಕಿ ಕಂಟಿನ್ಯೂ ಮಾಡಲಿ ಅಂದ್ಬಿಟ್ಟು ನೀವು ನಮ್ಮ ಹತ್ರ ಅಕ್ಕಿ ಇಸ್ಕೊತೀರಾ. ನೀವು ಇಸ್ಕೊಂಬಿಟ್ಟು ಟೋರ್ನಮೆಂಟ್ಗೆ ಹಾರಿಸಿ ನಮ್ಮ ಅಕ್ಕಿ 10 ಗಂಟೆ ಆಡಬೇಕಂತೇನಿಲ್ಲ ಟೋರ್ನಮೆಂಟಲ್ಲಿ, 5 ನಿಮಿಷ ಆರಿಸಿ ಸಾಕು ಟೋರ್ನಮೆಂಟ್ಗೆ. ನಿಮಗೂ ನಮ್ಮ ಚಾನಲ್ ಕಡೆಯಿಂದ ಒಂದು ಅಕ್ಕಿನ ಗಿಫ್ಟಾಗಿ ಕೊಡ್ತೀವಿ. ಶೋಕಿ ಬೆಳೆಸ್ಬೇಕು, ಶೋಕಿ ಉಳಿಸ್ಬೇಕು, ಇಷ್ಟೇ ನಮ್ಮ ಗುರಿ ಇರೋದು. ಕರ್ನಾಟಕದ ಮೂಲ ಮೂಲೆ ಕೊಟ್ಟಿದ್ದೀವಿ. ಕೊಟ್ಟಿರೋ ಕಡೆ ಎಲ್ಲ 99% ಹಕ್ಕಿಗಳು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದೆ. ಅವರೆಲ್ಲ ನಮಗೆ ವಿಡಿಯೋ ಕಳಿಸಿದ್ದಾರೆ, ಆ ವಿಡಿಯೋ ಡೀಟೇಲ್ ನಮ್ಮ ಚಾನಲಲ್ಲೇ ಇರುತ್ತೆ. ನಮ್ಮದು ಬಂದ್ಬಿಟ್ಟು ಹೊಸ ಶೋಕ್ದಾರ್ಗೆ ಒಂದು ಒಳ್ಳೆ ಅಕ್ಕಿ ಕೊಡಬೇಕು. ಅವರು ಶೋಕಿನ ಕಂಟಿನ್ಯೂ ಮಾಡಬೇಕು, ಸಾಚವಾಗೆ ಹಕ್ಕಿ ಹಾರಿಸ್ಬೇಕು. ಈ ದವಾ ಅಕ್ಕಿಗಳೆಲ್ಲ ನಮ್ಮ ಹತ್ರ ಯಾವುದೂ ಇಲ್ಲ. ದವಾಗಳು ನಾವು ಕೇರು ಮಾಡಲ್ಲ, ಅದನ್ನ ನಾವು ಎನ್ಕರೇಜು ಮಾಡಲ್ಲ. ನಮ್ದೇನಿದ್ರೂ ಅಕ್ಕಿಗಳು ಸಾಚವಾಗಿ ಹಾರಬೇಕು, ಸಾಚವಾಗಿ ಟೈಮ್ ಮಾಡಬೇಕು. ಹೊಸ ಶೋಕ್ದಾರು ಬೆಳಿಬೇಕು, ಅವರು ಒಂದೊಳ್ಳೆ ಲಾಂಗ್ ಟೈಮ್ ಬಿಡಬೇಕು, ಇಷ್ಟೇ ನಮ್ಮ ಗುರಿ ಇರೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಮ್ಮದು ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. ನಿಮಗೆ ಹಕ್ಕಿ ಖರೀದಿ ಮಾಡಬೇಕು ಅಂದರೆ ಫಸ್ಟ್ ನನಗೆ ಫೋನ್ ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಊರು ಯಾವುದು ಅಂತ ಹೇಳಿ. ಆ ಊರಿಗೆ ಟ್ರಾನ್ಸ್ಪೋರ್ಟ್ ರೇಟ್ ಏನಾಗುತ್ತೆ ಅಂತ ಹೇಳ್ತೀನಿ. ಆ ರೇಟು ನೀವು ನೋಡ್ಕೊಂಡು ಆಮೇಲೆ ಪರ್ಚೇಸ್ ಮಾಡ್ರೆ. ಫ್ರೆಂಡ್ಸ್, ನಮ್ಮದು ಟೋರ್ನಮೆಂಟ್ಗೆ ನಮ್ಮ ಅಕ್ಕಿಗಳು ನಾವು ಎಲ್ಲೆಲ್ಲಿ ಬಿಟ್ಟಿದ್ದೀವಿ ಅನ್ನೋ ಡೀಟೇಲ್ ಒಂದು ಹಾಕೋಣ ಅಂದ್ಬಿಟ್ಟು ವಿಡಿಯೋ ಮಾಡಿರೋದು. 2019 ರಾಜಧಾನಿ ಟೋರ್ನಮೆಂಟಿಗೆ ಬಿಟ್ಟಿದ್ದೀವಿ ಬೆಂಗಳೂರಲ್ಲಿ, ಹೊಸಕೆರೆಳೆಯಲ್ಲಿ ಬಾಬು ಅನ್ನೋರ ಮನೆಯಲ್ಲಿ. ಅವ್ರು ನಮ್ಮ ತುಂಬ ಕ್ಲೋಸ್ ಫ್ರೆಂಡು. ಸುರ್ಮೈ ಪಿಲಾಂಕ ಗಣ್ಣ ಹಾರಿಸಿದ್ರಿ. 9:58 ಹಾರಿ ಹಕ್ಕಿ ಫಿನಿಷ್ ಮಾಡಿ ಸೆಕೆಂಡ್ ಪ್ಲೇಸ್ ಗೆದ್ದಿತ್ತು. ಈ ಅಕ್ಕಿ ಗೆದ್ಮೇಲೆ ನಾನು ವಿಡಿಯೋ ಹಾಕಿದ್ದೆ. ಅವಾಗ ಏನಾಯಿತು ಅಂದರೆ ತುಂಬ ಜನ ಇದೇ ಬಣ್ಣಲ್ಲಿ ಕೇಳೋರು, ಇದೇ ಕಣ್ಣಲ್ಲಿ ಕೇಳೋರು, ಇದೇ ಲೈನಲ್ಲಿ ಬೇಕಂತ ಕೇಳೋರು. ಅದಕ್ಕೋಸ್ಕರ ನಾವೆಲ್ಲೆಲ್ಲ ಹಕ್ಕಿನ ಹಾರಿಸ್ತೀವಿ ಅದ್ರ ಡೀಟೇಲ್ನ ನಾವು ಹಾಕಲ್ಲ. ಯಾಕಂದರೆ ಅದು ಹಾಕಿದ್ರೆ ಕೇಳೋರೆಲ್ಲ ಬರೀ ಅದನ್ನೇ ಕೇಳ್ತಾ ಇರ್ತಾರೆ. ಬೇರೆ ಅಕ್ಕಿಗಳು ಹಾಕಿದ್ರೆ ಇಲ್ಲ ನಮ್ಗೆ ಅದೇ ಲೈನ್ ಬೇಕು ಅಂತಾರೆ. ಅದಕ್ಕೋಸ್ಕರ ಹಾಕಲ್ಲ. ಈ ವರ್ಷಕ್ಕೆ ಬಂದರೆ 2023 ಈ ವರ್ಷ ಚಿಕ್ಕಬಳ್ಳಾಪುರಲ್ಲಿ ದಾವಡಿ ಹೆಸರು ಬಂದ್ಬಿಟ್ಟು ವಾಲ್ಟಿ ದಾವಡಿ ಅಂದ್ಬಿಟ್ಟು ನಮ್ಮ ಅಂಕಲ್ ಹೆಸರಲ್ಲೇ ದಾವಡಿ ಮಾಡಿರೋದು. ಶ್ರೀಧರ ಮತ್ತು ಅವರ ಗ್ರೂಪ್ ಈ ಅಕ್ಕಿನೂ ನೋಡ್ಬೋದು ಇಲ್ಲಿ ದಸ್ತಾ ಮಾಡಿದ ವಿಡಿಯೋ. ಬಾಲ ಕಟ್ಕೊಂಡು ಸಾಚಾ ಟೋರ್ನಮೆಂಟಿಗೆ ಬಿಟ್ಟಿದ್ದು ಸೆಕೆಂಡ್ ಪ್ಲೇಸ್ ಗೆಲ್ತು. ಈ ವರ್ಷ 2023 ಸೆಕೆಂಡ್ ಪ್ಲೇಸ್ ಗೆದ್ದಿದೆ. ಇವಾಗ ಈ ಅಕ್ಕಿ ವಿಡಿಯೋ ಹಾಕಿದಾಗಲೂ ಅಷ್ಟೇ ಇದುದು ಲೈನ್ ಬೇಕು ಅಂತಲೇ ಕೇಳ್ತಾರೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿಯಲ್ಲೂ ನಾವೆಲ್ಲೆಲ್ಲಿ ಬಿಡ್ತೀವಿ ಅಕ್ಕಿಗಳದ್ದು ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ತುಂಬ ಜನ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಇದು ಶ್ರೀಧರ ಆ್ಯಂಡ್ ಟೀಮ್ ಅವ್ರದ್ದು ಟೋಟಲ್ ಗ್ರೂಪ್ ಫೋಟೋ ಇದು. ಅವ್ರು ಮುಂದಿನ ವರ್ಷ ಇನ್ನೂ ಒಂದು ಲಾಂಗ್ ಟೈಮ್ ಬಿಡ್ತಾರೆ, ಇನ್ನೂ ಒಳ್ಳೆ ಒಳ್ಳೆ ಅಕ್ಕಿಗಳಿದೆ, ಇನ್ನೂ ಲಾಂಗ್ ಟೈಮ್ ಬಿಡಲಿ ಅಂದ್ಬಿಟ್ಟು
ನಾನು ಅವ್ರಿಗೆ ವಿಶ್ ಮಾಡ್ತೀನಿ. 7:48 ಈ ಅಕ್ಕಿ ಆರಿರೋದು. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಅಟ್ಯಾಚ್ ಮಾಡ್ತೀನಿ. ಫಸ್ಟ್ ಪ್ಲೇಸ್ ಗೆದ್ದಿದ್ದೀವಿ, ಇನ್ನೊಂದು ಊರಲ್ಲಿ ಆ ಟೂರ್ನಮೆಂಟ್ ಫಂಕ್ಷನ್ ಆಗಿಲ್ಲ, ಆಗಿದ ತಕ್ಷಣ ಆಗ್ತೀನಿ. ಫ್ರೆಂಡ್ಸ್, ನಮ್ಮದು ಮೇನ್ ಲೈನು ಬ್ಲೂ ಶೇಡು ತಾರಾ ಗಂಡಿಗೆ, ಲಾಲ್ ಚೀನಿ ಹೆಣ್ಣಿಗೆ ಒಂದು ಸಿಂಗಲ್ ಪಟ್ಟ ಮಾಡಿಸಿದ್ದೀನಿ. ಪಟ್ಟ ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ. ಇದು ತುಂಬ ಹಳೆ ಗಂಡಿದು, ಆಲ್ಮೋಸ್ಟ್ ಒಂದು 10-15 ವರ್ಷ ಮೇಲಾಗಿರುತ್ತೆ ಗಂಡಿಗೆ. ಹೆಣ್ಣಿಗೆ ಒಂದು 8-10 ವರ್ಷ ಆಗಿರುತ್ತೆ. ಈ ಜೊತೆಗೆ ಒಂದು ಸಿಂಗಲ್ ಪಟ್ಟ ಮಾಡಿಸಿದ್ದೀನಿ. ಫಸ್ಟು ದೊಡ್ಡಕ್ಕಿ ನೋಡ್ಕೊಳ್ಳಿ, ಪಟ್ಟ ಮಾತ್ರ ಸೇಲ್ಗಿರೋದು. ಹೆವಿ ಕ್ವಾಲಿಟಿಲಿ ಬಂದಿದೆ, ಅದು ಡೀಟೇಲಾಗಿ ತೋರಿಸ್ತೀನಿ. ತುಂಬ ಹಳೆಯಲ್ಲಿನ ಅಕ್ಕಿಗಳಿವು. ಫ್ರೆಂಡ್ಸ್, ಈ ಜೊತೆಗೆ ಬಂದಿರೋ ದುಬಾಸ್ ಪಟ್ಟ, ಅಮ್ಮ ಬಣ್ಣ ಇಟ್ಕೊಂಡಿದೆ, ಅಪ್ಪ ಅದು ಕಣ್ಣಿರುತ್ತೆ, ಅದಕ್ಕೆ ಹೆವಿ ಬ್ಲೂ ಶೇಡಲ್ಲಿರುತ್ತೆ ಕಣ್ಣು. ಅದು ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಹಕ್ಕಿ ನೋಡ್ಕೊಳ್ಳಿ ಹೇಗಿದೆ ಅಂತ. ಒಂದು ವಾರದಲ್ಲಿ ಬಿಡ್ಕೊಬೋದು ಈ ಪಟ್ಟನ ನೀವು ಹರಸಕ್ಕೆ. ತುಂಬ ಚೆನ್ನಾಗಿ ಬಂದಿದೆ, ಗುಂಡು ತಲೆ ಗಿಡಿ ಚೊಂಚ್ ಬಂದಿದೆ, ಸೇಮ್ ಅಮ್ಮ ಥರ. ಹಕ್ಕಿ ಕಂಡೀಷನ್ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಪಟ್ಟ ಮಾತ್ರ ಸೇಲ್ಗಿರೋದು, ದೊಡ್ಡ ಅಕ್ಕಿ ಸೇಲ್ಗಿಲ್ಲ. ಫ್ರೆಂಡ್ಸ್, ಇದು ನಮ್ಮದು ಮೇನ್ ಲೈನು ತಾರಾಗಂಡು, ಸಿಂಗಲ್ ಟೇಲು, ಶುಪ್ ತಿರಿ ಉದ್ದ ತಿರಿ, ತಿರಿಗಳು ಒಡೆದಿಲ್ಲ, ಹಂಗೆ ಇಟ್ಟಿದ್ದೀವಿ. ತುಂಬ ಹಳೆ ಗಂಡಿದು, ಹೆವಿ ಬ್ಲೂ ಶೇಡು, ಹೆವಿ ಒಡಕಲಲ್ಲಿರುತ್ತೆ. ಅದನ್ನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಚಡಿ ಅಂದರೆ ಚಡಿಯಾಗಿರುತ್ತೆ, ಅಗ್ಲ ಎದೆ ಇರುತ್ತೆ, ವಯಸ್ಸಾಗ್ತಿರಂಗೆ ಇಲ್ಲಿ ನೋಡ್ಬೋದು. ಮೂಗ್ ಮೇಲೆಲ್ಲ ಮಸ್ಕಾಗಳು ತುಂಬ ಜಾಸ್ತಿ ಇದೆ. ಚೊಂಚ್ ಕಟ್ ಮಾಡಿಲ್ಲ, ಈ ಸತಿ ಮಾಡಬೇಕು, ಕಟ್ ಮಾಡಬೇಕಂತ ಒಂದ್ಸತಿ. ಗುಂಡು ತಲೆ ಮೀಡಿಯಂ ಸೈಜ್ ಚೊಂಚು. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಹೆಂಗಿರತ್ತಂತ. ಹೆವಿ ಬ್ಲೂ ಶೇಡ್ ಇರುತ್ತೆ ಕಣ್ಣಲ್ಲಿ, ಕ್ವಾಲಿಟೀಸ್ ನೋಡ್ಬೋದು. ಹೆವಿ ಅಂದರೆ ಹೆವಿ ಬ್ಲೂ ಶೇಡ್ ಇರುತ್ತೆ. ಪಟ್ಟಾದು ಅಷ್ಟೇ, ಕಣ್ಣಲ್ಲಿ ಕ್ವಾಲಿಟೀಸು ಎಕ್ಸ್ಟ್ರೀಮಾಗಿ ಬಂದಿದೆ. ಅದು ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಈ ತಾರಾಗಳಲ್ಲಿ ತುಂಬ ಜನ ಕಣ್ಣು ಹೆಂಗೆ ನೋಡೋದು ಅಂತ ಕೇಳ್ತಾರೆ. ಈ ಟೈಪಲ್ಲಿರೋ ತಾರಾಗಳು ತುಂಬಾ ನಿಮಗೆ ಲೈಫ್ ಲಾಂಗ್ ಶೋಕ್ ಮಾಡ್ಕೊಳ್ಳೋಂಥ ಲೈನ್ಗಳಾಗುತ್ತೆ. ನೀವು ನೋಡ್ಬೋದು ಕಣ್ಣಲ್ಲಿ ಕ್ವಾಲಿಟೀಸು ಸಿಕ್ಕಾಪಟ್ಟೆ ಹೆವಿ ಇರುತ್ತೆ. ಫ್ರೆಂಡ್ಸ್, ಇದು ಆ ತಾರಾಗ ಮ್ಯಾಚ್ ಮಾಡಿರೋ ಲಾಲ್ಚಿನಿ ಹೆಣ್ಣು, ಸಿಂಗಲ್ ಟೇಲು, ಚುಪ್ತಿರಿ ಉದ್ದ ತಿರಿ, ವೈಬ್ರೇಷನ್ ಇದೆಲ್ಲ ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಎರಡು ಸೈಡು ತಿರಿ ಫುಲ್ ಇದೆ. ಬ್ರೀಡಿಂಗ್ ಪರ್ಪಸ್ ಅಕ್ಕಿ ಜಾಸ್ತಿ, ಆಚೆ ಬಿಡಲ್ಲ. ಇದನ್ನ ಲೆಂತ್ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅಗ್ಲ ಅಂದರೆ ಅಗ್ಲ ಎದೆ ಇರುತ್ತೆ. ಗುಂಡು ತಲೆ ಗಿಡ್ಡಿ ಚೊಂಚು. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಹೆಂಗೆ ಮ್ಯಾಚ್ ಮಾಡಿದ್ದೀವಿ ಅಂತ. ಹೆವಿ ಒಡಕಲು ಕಣ್ಣಿರುತ್ತೆ ತಾರಾಗಂಡು, ಹೆವಿ ಕ್ರ್ಯಾಕ್ಸ್ ಒಡಕಲು, ಹೆವಿ ಕಾರ್ಬನ್ ಶೇಡ್ ಇತ್ತು. ಈ ಹೆಣ್ಣು ನೋಡ್ಬೋದು ಹೆವಿ ಕಾರ್ಬನ್ ಶೇಡು. ಹಿಂಗೆ ಮ್ಯಾಚ್ ಮಾಡಿದ್ದೀವಿ. ಪಟ್ಟಾನು ತುಂಬ ಅಲ್ಟಿಮೇಟಾಗಿ ಬಂದಿದೆ, ಅದು ಡೀಟೇಲಾಗಿ ತೋರಿಸ್ತೀನಿ. ಬಿಟ್ಕೊಳ್ಳೋರು ಈ ವರ್ಷ ಒಂದು ಟಾಪ್ ಕ್ಲಾಸು ಬಣ್ಣದ ಅಕ್ಕಿ ಆಗುತ್ತೆ. ಫ್ರೆಂಡ್ಸ್, ಇವಾಗೇನು ಮೇನ್ ದೊಡ್ಡ ಜೊತೆ ತೋರಿಸ್ತೆ, ಆ ಜೊತೆಲಿ ಬಂದಿರೋ ಪಟ್ಟ, ಗುಂಡು ತಲೆ ಮೀಡಿಯಂ ಸೈಜ್ ಚೊಂಚ್ಕಿಂತ ಚಿಕ್ಕ ಚೊಂಚು, ಗಿಡಿ ಚೊಂಚ್ ಥರ ಇರುತ್ತೆ. ಅಗ್ಲ ಇದೆ. ಲೆಂತು, ಕ್ವಾಲಿಟಿ, ಶೇಪು ಇವೆಲ್ಲ ನೋಡ್ಕೊಳ್ಳಿ, ಸಖತ್ತಾಗಿ ಬಂದಿದೆ. ಬಿಡ್ಕೊಳ್ಳೋರಿಗೆ ಈ ವರ್ಷ ಒಂದು ಒಳ್ಳೆ ಅಕ್ಕಿ ಆಗುತ್ತೆ ಬಣ್ಣದಲ್ಲಿ. ಒಂದು ವಾರದಲ್ಲೆಲ್ಲ ಈ ಪಟ್ಟನ ಹಾರಿಸ್ಕೊಬೋದು. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಪಟ್ಟನ 2,500 ರೂಪಾಯಿ ಕೊಟ್ಬಿಡ್ತೀನಿ. ಫಿಕ್ಸೆಡ್ ರೇಟು, ಫೈನಲ್ ರೇಟು. ಯಾರೇ ಈ ಪಟ್ಟನ ಟೂರ್ನಮೆಂಟ್ಗೆ ಆರಿಸಿದ್ರೂ ಇದೇ ಲೈನಲ್ಲಿ ಜಾತಿ ಮಾಡ್ಕೊಳ್ಳೋಂಗೆ ಇನ್ನೊಂದು ಪಟ್ಟಣ ಗಿಫ್ಟಾಗಿ ಕೊಡ್ತೀವಿ ಟೂರ್ನಮೆಂಟ್ಗೆ ಹಾರಿಸ್ದವ್ರಿಗೆ, ಅದು ನಮ್ಮ ಸಬ್ಸ್ಕ್ರೈಬರ್ ಆಗಿರೋರ್ಗೆ ಮಾತ್ರ. ಕಂಡೀಷನ್ ನೋಡ್ಕೊಳ್ಳಿ, ಕ್ವಾಲಿಟೀಸ್ ನೋಡ್ಕೊಳ್ಳಿ. ಹೆವಿಯಾಗಿ ಬಂದಿದೆ, ರೆಡಿ ಟು ಫ್ಲೈ ಪಟ್ಟ ಇದು. ಫ್ರೆಂಡ್ಸ್, ಈಗ ಏನು ಜಸ್ಟ್ ಪಟ್ಟ ತೋರಿಸ್ತೆ, ಸಿಂಗಲ್ ಟೇಲು, ಚುಪ್ತಿರಿ ಉದಾತಿರಿ. ಒಂದು ವಾರದಲ್ಲೆಲ್ಲ ಬಿಡ್ಕೊಬೋದು. ರೆಡಿಯಾಗಿದೆ ಪಟ್ಟ, ಇವಾಗಲೇ ಹಾರಿಸೋಕ್ಕೆ ರೆಡಿಯಾಗಿದೆ. ಆರಾಮಾಗಿ ನೀವು ಇದರಲ್ಲಿ ಒಂದು ಒಳ್ಳೆ ಲಾಂಗ್ ಟೈಮ್ ನೋಡ್ಕೊಬೋದು. ಲೆಂತ್ ವೈಸ್ ನೋಡ್ಬೋದು, ಸಖತ್ ಉದ್ದ ಇರುತ್ತೆ, ಚಡಿಯಾಗಿರುತ್ತೆ, ಅಗ್ಲ ಎದೆ ಇರುತ್ತೆ. ಗುಂಡು ತಲೆ ಮೀಡಿಯಂ ಸೈಜ್ ಚೊಂಚ್ಕಿಂತ ಚಿಕ್ಕ ಚೊಂಚು, ಫುಲ್ಲು ಬ್ಲೂ ಶೇಡಲ್ಲಿ ಕಣ್ಣಿರುತ್ತೆ. ರಿಂಗ್ ನಂಬರ್ 2,123. ಫ್ರೆಂಡ್ಸ್, ಇದು ಕರೆ ಸುರ್ಮೈಯಲ್ಲಿ ಗಂಡು, ಆನೆಕಲ್ ರಿಗ್ದಾರಲ್ಲಿ ಹೆಣ್ಣು. ಅದು ತುಂಬ ಟಾಪ್ ಲೈನ್ ಹೆಣ್ಣಿದು, ನಾನು ನಿಮ್ಗೆ ಡೀಟೇಲ್ ತೋರಿಸ್ತೀನಿ.
ಪಟ್ಟ ಅಂತೂ ಅಲ್ಟಿಮೇಟ್ ಕ್ವಾಲಿಟಿಯಲ್ಲಿ ಬಂದಿದೆ, ಅದು ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಫಸ್ಟು ದೊಡ್ಡಕ್ಕಿಗಳು ನಿಂತ್ಕೊಳ್ಳೋ ಶೇಪು, ಸ್ಟೈಲು, ಕ್ವಾಲಿಟೀಸು, ಕಂಡೀಷನ್ ಇವೆಲ್ಲ ನೋಡ್ಕೊಳ್ಳಿ. ಇದರಲ್ಲೂ ಲಾಸ್ಟ್ ಟೈಮ್ ಪಟ್ಟ ಕೊಟ್ಟಿದ್ದೀನಿ, ಆ ಪಟ್ಟದಿನ ರಿಸಲ್ಟ್ ಅವರು ಇನ್ನೂ ಹೇಳಿಲ್ಲ. ಎರಡಕ್ಕಿನೂ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಆನೆಕಲ್ ರೇಗದಲ್ಲಿ ತುಂಬಾ ಟಾಪ್ ಲೈನಲ್ಲಿ ಹೆಣ್ಣಿದು, ಮತ್ತು ನಮ್ಮದು ಮೇನ್ ಸುರ್ಮೈಗಳೇನಿದೆ ಆ ಸುರ್ಮೈಯಲ್ಲಿ ಗಂಡಿದು. ಆ್ಯಕ್ಚುಯಲ್ ಆಗೋದು ಕಪ್ಪು ಕತಂಗು ಅಂತಾರೆ, ಪಟ್ಟನೂ ಅಷ್ಟೇ ಕತಂಗೆ ಬಂದಿರೋದು, ಅದು ನನಗೆ ಡೀಟೇಲ್ ತೋರಿಸ್ತೀನಿ. ತುಂಬ ಟಾಪ್ ಕ್ಲಾಸ್ ಲೈನ್ ಇದು. ಈ ಜೊತೆಗೆ ಒಂದು ಜೊತೆ ಪಟ್ಟ ಮಾಡಿಸಿದ್ದೀವಿ, ಜೊತೆ ಪಟ್ಟ ನಾನು ಕೊಡ್ತಾ ಇರೋದು, ಸಿಂಗಲ್ ಪಟ್ಟ ಕೊಡ್ತಾ ಇಲ್ಲ, ಜೊತೆ ಪಟ್ಟ ಕೊಡ್ತಾ ಇದ್ದೀನಿ, ಅದು ಡೀಟೇಲ್ ತೋರಿಸ್ತೀನಿ. ಫಸ್ಟು ಹಕ್ಕಿ ನಿಂತ್ಕೊಳ್ಳೋ ಶೇಪ್, ಸ್ಟೈಲು, ಕ್ವಾಲಿಟೀಸ್ ನೋಡ್ಕೊಳ್ಳಿ. ತುಂಬ ಹಳೆ ಲೈನ್ ಹಕ್ಕಿಗಳು, ತುಂಬ ಟಾಪ್ ಲೈನಲ್ಲಿರುತ್ತೆ. ಹೆಣ್ಣಿಗೆ ನೋಡ್ಬೋದು ತಲೆ ಮೇಲೆ ಒಂದು ಕಚ್ಪುಟ್ಟಿದೆ, ಆಲ್ಮೋಸ್ಟ್ ಆನೆಕಲ್ಗಳಿಗೆ ಹಂಗೆ ಕಚ್ಪುಟ್ಟು ಬಂದಾಗ, ತುಂಬ ಒರಿಜಿನಲ್ ಕ್ವಾಲಿಟಿಲಿದ್ದಾಗ ಹಂಗೆ ಕಚ್ಪುಟ್ಟುಗಳು ಬರುತ್ತೆ ನೋಡ್ಬೋದಲ್ಲಿ. ಅದು ಫುಲ್ ಡೀಟೇಲಾಗಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಹಕ್ಕಿ, ಅದು ನಮ್ಮದು ಹಳೆ ಲೈನ್ ಹಕ್ಕಿ, ಅದು ತುಂಬ ಚೆನ್ನಾಗಿದೆ. ಮತ್ತು ಕಾಲಲ್ಲೂ ನೋಡ್ಬೋದು ಬಿಳೆ ಕಚ್ಚುಗಳಿರುತ್ತೆ. ಅದೇನಂದರೆ ಇದು ಉಗ್ರು ಬೆಂಡದು, ಆದರೂ ಪರವಾಗಿಲ್ಲ, ನಮಗೆ ಬ್ರೀಡಿಂಗ್ ಪರ್ಪಸ್ಸು ಲೈನ್ ಇದು. ಫ್ರೆಂಡ್ಸ್, ಈ ಜೊತೆಗೆ ಮಾಡಿಸಿರೋದು ಜೊತೆ ಪಟ್ಟ, ಸೇಮ್ ಅದು ಅಪ್ಪ ಹೇಗಿದೆಯೋ ಆ ಟೈಪಲ್ಲೇ ಬಂದಿದೆ. ಪಟ್ಟಗಳು ನಿಂತ್ಕೊಳ್ಳೋ ಶೇಪು, ಸ್ಟೈಲು, ಕ್ವಾಲಿಟೀಸ್ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಮ್ಮ ಸಬ್ಸ್ಕ್ರೈಬರ್ಗೆ ಈ ಪಟ್ಟನ, ಜೊತೆ ಪಟ್ಟನನ್ನೇ ಕಮ್ಮಿ ಬೆಲೆ ಕೊಡ್ತೀನಿ, ಬೆಲೆನ ನಿಮ್ಗೆ ಹೇಳ್ತೀನಿ. ಫಸ್ಟು ದೊಡ್ಡಕ್ಕಿದ್ದು ಡೀಟೇಲ್ ತೋರಿಸ್ತೀನಿ, ಆಮೇಲೆ ಪಟ್ಟಗಳದ್ದು ಡೀಟೇಲ್ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಪಟ್ಟಗಳು ಬಂದಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕಂಡೀಷನ್ ಕ್ವಾಲಿಟೀಸ್ ಎಲ್ಲ ಸಖತ್ತಾಗಿದೆ. ಫಸ್ಟ್ ಅಪ್ಪ ಅಮ್ಮ ಡೀಟೇಲ್ ತೋರಿಸ್ತೀನಿ, ಆಮೇಲೆ ಪಟ್ಟಗಳದ್ದು ಡೀಟೇಲ್ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗೇನು ದುಡ್ಗಂಡು ತೋರಿಸ್ದೆ, ಬಲಶಪ್ನಗಳು ಸಿಂಗಲ್ ಟೈಲು, ಕ್ಷುಪ್ತಿರಿ, ಉದಾತಿರಿ, ಲಾಲ್ ಕಟ್ಟು ನೋಡ್ಬೋದು, ಚೆನ್ನಾಗಿರುತ್ತೆ. ವೈಬ್ರೇಷನ್ ಮೀಡಿಯಮ್, ಬ್ರೀಡಿಂಗ್ ಪರ್ಪಸ್ ಹಕ್ಕಿ, ಇದು ರೆಕ್ಕೆ ಹೊಡೆದಿಲ್ಲ, ಹಂಗೆ ಇಟ್ಟಿದ್ದೀವಿ. ಎರಡು ಸೈಡು ನೋಡ್ಬೋದು ಲಾಲ್ ಕಟ್ ಚೆನ್ನಾಗಿರುತ್ತೆ. ಲೆಂತ್ ವೈಸು ಚಿಡಿಯಾಗಿರುತ್ತೆ, ಅಗ್ಲ ಎದೆ ಇರುತ್ತೆ. ಮತ್ತು ಇದ್ರ ಬಣ್ಣ ನೋಡ್ಕೊಳ್ಳಿ, ಪಟ್ಟ ಬಣ್ಣ ಸೇಮ್ ಬಂದಿದೆ. ಚೋಂಚು ತಲೆ ಎಲ್ಲ ಸೇಮ್, ಇದು ಅಪ್ಪ ಹೇಗಿದೆಯೋ ಆ ಟೈಪಲ್ಲೇ ಪಟ್ಟಗಳಿದೆ, ಅದು ಡೀಟೇಲ್ ತೋರಿಸ್ತೀನಿ. ಗುಂಡು ತಲೆ, ಮೀಡಿಯಮ್ ಸೈಜ್ ಚೋಂಚು, ಹೆವಿ ಒಡಕಲು ಕಣ್ಣದಿರುತ್ತೆ ನೋಡ್ಬೋದು ಇಲ್ಲಿ, ಅದು ಡೀಟೇಲ್ ಆಗಿ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗೇನು ಜಸ್ಟ್ ದೊಡ್ಡಗಂಡು ತೋರಿಸ್ದೆ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಅಗ್ಲ ಕಣ್ಣಿರುತ್ತೆ, ತುಂಬ ಹಳೆ ಲೈನ್ ಹಾಕಿ, ತುಂಬ ವಯಸ್ ಬೇರೆ ಆಗಿದೆ ಅದಕ್ಕೆ. ಗುಂಡು ತಲೆ ಇರುತ್ತೆ, ಮೀಡಿಯಮ್ ಸೈಜ್ ಚೋಂಚು, ಅಗ್ಲ ಕಣ್ಣು, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಬೋದು. ಹೆವಿ ಕ್ರ್ಯಾಕ್ಸು, ಹೆವಿ ಒಡಕಲು, ಸಣ್ಣ ಪುತ್ಲಿ ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಸಖತ್ ಹಡ್ಕೊಂಡಿರುತ್ತೆ. ಔಟ್ರಿಂಗ್ ಬ್ಲ್ಯಾಕು, ಡಾರ್ಕ್ ಆಗಿರುತ್ತೆ, ಜಾತಿ ಮಾಡ್ಕೊಳ್ಳೋ ಕಣ್ಣು, ಪ್ಲಸ್ ಹಾರಿಸ್ಕೊಳ್ಳೋ ಕಣ್ಣು, ಎರಡೂ ಇದು ಗಂಡಲ್ಲಿ ತುಂಬ ಜಾಸ್ತಿ ಇರುತ್ತೆ. ಫ್ರೆಂಡ್ಸ್, ಇವಾಗೇನು ಜಸ್ಟ್ ಆನೆಕಲ್ ರೇಗ್ದಾರೆ ಹೆಣ್ಣು ತೋರಿಸ್ತೇವೆ, ಬಲಶೇಪ್ ನೋಡ್ಕೊಳ್ಳಿ, ಸಿಂಗಲ್ ಟೈಲ್ ಬರುತ್ತೆ, ಚುಪ್ತಿರಿ, ಉದಾತಿರಿ, ಲಾಲ್ ಕಟ್ ನೋಡ್ಬೋದು, ಹೆವಿ ಅಂದರೆ ಹೆವಿ ಇರುತ್ತೆ, ಪ್ರತಿಯೊಂದು ಗರಿಯಲ್ಲೂ ಲಾಲ್ ಕಟ್ ಹೆವಿ ಇರುತ್ತೆ. ಇದು ನಮ್ಮದು ತುಂಬ ಹಳೆ ಲೈನ್ ಹೆಣ್ಣಿದು, ಈ ಜೊತೆಯಲ್ಲಿ ಪಟ್ಟಗಳು ತುಂಬ ಸತಿ ಕೊಟ್ಟಿದ್ದೀನಿ. ಮತ್ತು ಇದು ಬಾಲಾಲು ನೋಡ್ಬೋದು, ಕೆಂಪಿರುತ್ತೆ, ಬಿಳೆ ಇರಲ್ಲ, ಕೆಂಪಿರುತ್ತೆ. ಲೆಂತ್ ವೈಸು ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಅಗ್ಲ ಎದೆ ಇರುತ್ತೆ. ತಲೆ ಮೇಲೆ ಒಂದು ಕಚ್ಪುಟ್ಟು ನೋಡ್ಬೋದು, ಹಿಂಗೆ ಬಿಳೆ ಕಚ್ಪುಟ್ಟಿದೆ. ಗುಂಡು ತಲೆ, ಮೀಡಿಯಮ್ ಸೈಜ್ ಚೋಂಚು, ಬಾದಾಮಿ ಶೇಡ್ ಕಣ್ಣು. ಫ್ರೆಂಡ್ಸ್, ಇವಾಗೇನು ಜಸ್ಟ್ ಹೆಣ್ಣು ತೋರಿಸ್ದೆ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಅಗ್ಲ ಕಣ್ಣಿರುತ್ತೆ, ಹೆವಿ ಬಾದಾಮಿ ಶೇಡ್ ಕಣ್ಣಲ್ಲಿರುತ್ತೆ. ತುಂಬಾ ಒಂದು ಒರ್ಜಿನಲ್ಲು ತೇಟ್ ಲೈನಲ್ಲಿ ಹಕ್ಕಿ ಇದು. ಆನೆಕಲ್ ರೇಗ್ದರಲ್ಲಿ ಒರ್ಜಿನಲ್ ಲೈನಲ್ಲಿ ಹಕ್ಕಿ ಇದು. ಫ್ಲೈಯರೇಷನು, ಬ್ರೀಡರೇಷನ್ ಎರಡೂ ಇರುತ್ತೆ, ಫ್ಲೈಯರೇಷನ್ ಜಾಸ್ತಿ ಇರುತ್ತೆ, ಗಂಡಲ್ಲಿ ಬ್ರೀಡರೇಷನ್ ಜಾಸ್ತಿ ಇದೆ, ಹಿಂಗೆ ಮ್ಯಾಚ್ ಮಾಡಿದ್ದೀವಿ. ಫ್ರೆಂಡ್ಸ್, ಇವಾಗೇನ್ ಮೇನ್ ದೊಡ್ಡ ಜೊತೆ ತೋರಿಸ್ದೆ, ಆ ಜೊತೆಲಿ ಬಂದಿರೋ ಪಟ್ಟಗಳು, ಹಕ್ಕಿ ಕಂಡೀಷನ್ ನೋಡ್ಕೊಳ್ಳಿ, ಕ್ವಾಲಿಟೀಸ್ ನೋಡ್ಕೊಳ್ಳಿ. 15 ದಿನದಲ್ಲೆಲ್ಲ ಈ ಪಟ್ಟಗಳನ್ನ ನೀವು ಹಾರಿಸ್ಕೊಬೋದು. ರೆಕ್ಕೆ ಬಾಲ ಎಲ್ಲ ಫುಲ್ ಇದೆ, ಅದು ಡೀಟೇಲಾಗಿ ತೋರಿಸ್ತೀನಿ. ಫಸ್ಟು ಹಕ್ಕಿ ನಿಂತ್ಕೊಳ್ಳೋ ಶೇಪು, ಸ್ಟೈಲು, ಕ್ವಾಲಿಟೀಸ್ ನೋಡ್ಕೊಳ್ಳಿ. ಸೇಮ್ ಅಪ್ಪ ಥರನೇ ಬಣ್ಣ ಬಂದಿದೆ. ಇದು ನೋಡಬೇಕಿದ್ದು ಇನ್ನು ದೊಡ್ಡಕ್ಕೆ ಆಗ್ತಾರಂಗೆ, ಕುರ್ಜಾದ್ಮೇಲೆ ಬಣ್ಣ ಯಾವ ಟೈಪಿಗೆ ಚೇಂಜ್ ಆಗುತ್ತೆ ಅಂತ, ಅಮ್ಮ ಥರ ಚೇಂಜ್ ಆದ್ರೂ ಆಗ್ಬೋದು. ಎರಡು ಪಟ್ಟನು ಅಗ್ಲ ಇದೆ ಇರುತ್ತೆ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೋಂಚು, ಸುರ್ಮೈ ಚೋಂಚುಗಳಿರುತ್ತೆ ಎರಡಕ್ಕೂ. ಪಟ್ಟನು ಅಷ್ಟೇ ಕ್ಲಾಸ್ 1 ಆಗಿ ಬಂದಿದೆ. ಎರಡು ಪಟ್ಟನು ನೋಡ್ಬೋದು ಒಳ್ಳೆ ಕ್ವಾಲಿಟಿಲಿರುತ್ತೆ. ಯಾರೇ ಈ ಪಟ್ಟನ ಟೂರ್ನಮೆಂಟ್ಗೆ ಹರಿಸಿರೇನೋ, ನಮ್ಮ ಸಬ್ಸ್ಕ್ರೈಬರ್ಗೆ ನಮ್ಮ ಕಡೆಯಿಂದ ಗಿಫ್ಟಾಗೆ ಸೇಮ್ ಲೈನಲ್ಲಿ ಇನ್ನೊಂದು ಜೊತೆ ಪಟ್ಟ ಬೇಕಂದರೆ ಕೊಡ್ತೀವಿ, ಇಲ್ಲ ಅಂದರೆ ಬೇರೆ ಲೈನಲ್ಲಿ ಬೇಕಾದ್ರೂ ಕೊಡ್ತೀವಿ. ಸಿಂಗಲ್ ಪಟ್ಟ ಆರಿಸಿದವ್ರಿಗೆ ಸಿಂಗಲ್ ಪಟ್ಟ ಗಿಫ್ಟಾಗಿ ಕೊಡ್ತೀವಿ, ಜೊತೆ ಪಟ್ಟನನ್ನೇ ಬೇರೆ ಬೇರೆ ಟೂರ್ನಮೆಂಟಿಗೆ ಬಿಟ್ಟವ್ರಿಗೆ ಜೊತೆ ಪಟ್ಟನನ್ನೇ ಗಿಫ್ಟಾಗಿ ಕೊಡ್ತೀವಿ.
ಹಾಕಿ ಕಂಡೀಷನ್ ಕ್ವಾಲಿಟೀಸ್ ನೋಡ್ಕೊಳ್ಳಿ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಜೊತೆ ಪಟ್ಟನ 4,000 ರೂಪಾಯಿ ಕೊಟ್ಬಿಡ್ತೀನಿ, ಫಿಕ್ಸೆಡ್ ರೇಟು, ಫೈನಲ್ ರೇಟು. ಯಾರಿಗೆ ಬೇಕಂದ್ರೂ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಳೆ ಲೈನ್ ಅಕ್ಕಿಗಳು, ಅಪ್ಪ ಅಮ್ಮ ಡೀಟೇಲ್ ತೋರಿಸಿನಿ. ಟಾಪ್ ಲೈನು ಪಟ್ಟಾಗಳು ಅಷ್ಟೇ, ಸಖತ್ ಕ್ವಾಲಿಟಿಯಲ್ಲಿ ಬಂದಿದೆ. ಕಣ್ಣಿನ ಕ್ವಾಲಿಟೀಸ್ ತೋರಿಸ್ತೀನಿ. ಟೂರ್ನಮೆಂಟ್ ಹತ್ರ ಬಂದಿದ್ದಿರೋದಕ್ಕೆ ಕಮ್ಮಿ ಕೊಡ್ತಾ ಇರೋದು. ಮೇನ್ ಲೈನಲ್ಲಿ ಮಾಡಿಸಿರೋ ಪಟ್ಟಾಗಳಿದು ಫ್ರೆಂಡ್ಸ್. ಇವಾಗ ಏನು ಜಸ್ಟ್ ಪಟ್ಟ ತೋರಿಸ್ತೆ, ಸಿಂಗಲ್ ಟೇಲು, ಚಳಿ ಬಲ ಬರುತ್ತೆ, ಚುಪ್ತಿರಿ ಉದಾತಿರಿ, ತಿರಿಯೆಲ್ಲ ಫುಲ್ ಇದೆ, ವೈಬ್ರೇಷನ್ ನೋಡ್ಬೋದು, ಒಂದು ಒಳ್ಳೆ ವೈಬ್ರೇಷನ್ ಇದೆ. ಬಿಡ್ಕೊಳ್ಳೋರಿಗೆ ಒಂದು 15 ದಿನದಲ್ಲೆಲ್ಲ ಈ ಪಟ್ಟನ ಹಾರಿಸ್ಕೊಬೋದು. ಲೆಂತ್ ನೋಡ್ಕೊಳ್ಳಿ, ಚಳಿ ಶೇಪ್ ನೋಡ್ಕೊಳ್ಳಿ, ಅಗ್ಲ ಎದೆ ನೋಡ್ಕೊಳ್ಳಿ, ತಲೆ ಮೀಡಿಯಮ್ಸ್. ಇವಾಗೇನು ಜಸ್ಟ್ ಪಟ್ಟ ತರಿಸ್ದೆ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಸೇಮ್ ಅದಪ್ಪ ಥರ ಒಡಕಲು ಜಾಸ್ತಿ ಇದೆ ಈ ಪಟ್ಟಾಗೆ, ಹೆವಿಯಾಗಿರುತ್ತೆ ನೋಡ್ಬೋದು. ಇಲ್ಲಿ ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಹರಡ್ಕೊಂಡಿರುತ್ತೆ, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿರುತ್ತೆ. ಇವೆರಡು ಮಧ್ಯದಲ್ಲಿ ಕ್ರ್ಯಾಕ್ಸ್ ಒಡಕಲು ಅನ್ನೋದು ತುಂಬ ಜಾಸ್ತಿ ಇದೆ. ಜಾತಿ ಮಾಡ್ಕೊಳ್ಳೋ ಕಣ್ಣು ಪ್ಲಸ್ ಹಾರಿಸ್ಕೊಳ್ಳೋ ಕಣ್ಣು ಎರಡು ಈ ಪಟ್ಟಲ್ಲಿ ತುಂಬ ಜಾಸ್ತಿ ಇದೆ. ಬಿಡ್ಕೊಳ್ಳೋರಿಗೆ ಪ್ಲಸ್ ಲೈಫ್ ಲಾಂಗ್ ಶೋಪ್ ಮಾಡ್ಕೊಳ್ಳೋಕ್ಕೆ ಟಾಪ್ ಕ್ಲಾಸು ಪಟ್ಟ ಆಗತ್ತಿದು. ರಿಂಗ್ ನಂಬರ್ 1983 ಫ್ರೆಂಡ್ಸ್. ಈಗ ಏನು ಜೊತೆ ಪಟ್ಟ ತೋರಿಸ್ತೆ, ಸಿಂಗಲ್ ಟೇಲ್ ಬರುತ್ತೆ, ಎರಡು ಪಟ್ಟನು ಚಳಿ ಬಲ ಅಲ್ಲಿಕೊಳ್ಳುತ್ತೆ, ಚುಪ್ತಿರಿ ಉದ್ದಾತಿರಿ, ವೈಬ್ರೇಷನ್ ನೋಡ್ಬೋದು, ಮೀಡಿಯಂ ವೈಬ್ರೇಷನ್ ಇರುತ್ತೆ. ಎರಡು ಸೈಡು ತಿರಿ ಫುಲ್ ಇದೆ. ಬಿಡ್ಕೊಳ್ಳೋರ್ಗಂತೂ ಈಸಿ ಅಂದರೆ ಈಸಿ ಪಟ್ಟ ಇದು, ಜಾಸ್ತಿ ಕಷ್ಟ ಬೀಳೋಗಿರಲ್ಲ ಈ ಪಟ್ಟ. ಅಲ್ಲಿ ಒಂದ್ಸತಿ ಅಕ್ಕಿ ಆಟಕ್ಕೆ ನಿಂತ್ಕೊಂಡ್ಮೇಲೆ ಅದಷ್ಟಕ್ಕೆ ಅದು ಟೈಮು ಜಾಸ್ತಿ ಮಾಡ್ಕೊಂಡು ಹೋಗ್ತಿರತ್ತೆ. ಬಾಜಿ 10 ದಿನದಿಂದನೇ ಟೈಮಿಂಗ್ ಜಾಸ್ತಿ ಮಾಡ್ಕೊಂಡು ಹೋಗುತ್ತೆ. ಲೆಂತ್ ನೋಡ್ಬೋದು, ಚಳಿಯಾಗಿರುತ್ತೆ, ಅಗ್ಲ ಎದೆ ಇರುತ್ತೆ. ಗುಂಡು ತಲೆ ಮೀಡಿಯಮ್ ಸೈಜ್ ಚೊಂಚು, ಅಗ್ಲ ಕಣ್ಣು. ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಎರಡು ಪಟ್ಟನ ಒಡಕಲು ಜಾಸ್ತಿ ಇರುತ್ತೆ. ಜಾತಿ ಮಾಡ್ಕೊಳ್ಳೋ ಕಣ್ಣು ಪ್ಲಸ್ ಹಾರಿಸ್ಕೊಳ್ಳೋ ಕಣ್ಣು ಎರಡು ಪಟ್ಟಲು ಜಾಸ್ತಿ ಇರುತ್ತೆ. ಇವಾಗ ಕಣ್ಗಳು ಬ್ಲೂ ಶೇಡಲ್ಲಿದೆ, ಅದು ವಯಸ್ಸಾಗ್ತಾರಂಗೆ ಕಣ್ಣಿನ ಕ್ವಾಲಿಟೀಸು ತುಂಬ ಚೇಂಜಸ್ ಬರುತ್ತೆ. ಪುತ್ಲಿ ನೋಡ್ಬೋದು, ಮೀಡಿಯಮ್ ಸೈಜ್ ಪುತ್ಲಿ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು ಹರ್ಡ್ಕೊಂಡಿರುತ್ತೆ, ಔಟ್ರಿಂಗ್ ಬ್ಲ್ಯಾಕ್ ಡಾರ್ಕ್ ಆಗಿರುತ್ತೆ, ಕ್ರ್ಯಾಕ್ಸ್ ಒಡಕಲು ತುಂಬ ಜಾಸ್ತಿ ಇರುತ್ತೆ. ಜಾತಿ ಮಾಡ್ಕೊಳ್ಳೋ ಕಣ್ಣು ಪ್ಲಸ್ ಹಾರಿಸ್ಕೊಳ್ಳೋ ಕಣ್ಣು ಎರಡೂ ಈ ಪಟ್ಟಲ್ಲಿ ತುಂಬ ಜಾಸ್ತಿ ಇದೆ. ರಿಂಗ್ ನಂಬರ್ 1986 ನಮ್ಮದು ಮನೆಯದು ಫೇವ್ರೆಟ್ ಲೈನು, ಚಿಕ್ಕದು ಮಾ ಗಂಡು ಆನೇಕಲ್ ರೇಖರ್ ಹೆಣ್ಣು. ಈ ಜೊತೆಗೆ ಒಂದು ಪಟ್ಟ ಮಾಡಿಸಿದ್ದೀನಿ, ಸಿಂಗಲ್ ಪಟ್ಟ ಇದೆ, ತುಂಬ ಹಳೆಯಲ್ಲಿನ ಗಂಡು. ಗಂಡು ಕಣ್ಣಿನ ಕ್ವಾಲಿಟೀಸ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ಹೆಣ್ಣು ಅಷ್ಟೇ ಕಣ್ಣಲ್ಲಿ ಕ್ವಾಲಿಟೀಸು ಸಖತ್ತಾಗಿರುತ್ತೆ. ಆನೇಕಲ್ ರೇಖರಲ್ಲಿ ಹೆಣ್ಣು, ಚಿಕ್ಕದು ಮಾ ಅಲ್ಲಿ ಗಂಡು. ದೊಡ್ಡ ಜೊತೆ ಸೇಲ್ಗಿಲ್ಲ, ಪಟ್ಟ ಮಾತ್ರ ಸೇಲ್ಗಿರೋದು. ದೊಡ್ಡ ಜೊತೆ ಒಬ್ಬರು ಕೇಳು ಇದ್ದರು, ಒಂದು ಹೆವಿ ಬೆಲೆಗೆ ಕೇಳಿದರು, ಕೊಟ್ಬಿಡಿ ನಾನು ಎತ್ಕೊತೀನಿ ಅಂತ. ಆದರೆ ನಾವು ಕೊಡೋಕೆ ಹೋಗಿಲ್ಲ, ಯಾಕಂದರೆ ಇದು ನಮ್ಮದು ಮೇಯ್ನು ಬಂದ ಲೈನು. ಚಿಕ್ಕದು ಮಾ ಗಂಡು ನೋಡ್ಬೋದು, ತುಂಬ ಹಳೆ ಲೈನ್ ಗಂಡದು, ಕಣ್ಣಲ್ಲಿ ಕ್ವಾಲಿಟೀಸ್ ಅಲ್ಟಿಮೇಟ್ ಆಗಿರುತ್ತೆ. ಈ ಜೊತೆಗೆ ಮಾಡಿಸಿರೋ ಪಟ್ಟ ಇದು, ಸಿಂಗಲ್ ಪಟ್ಟ ಮಾಡಿಸಿದ್ದೀವಿ. ಪಟ್ಟ ನಿಂತ್ಕೊಳ್ಳೋ ಶೇಪು, ಸ್ಟೈಲು, ಕ್ವಾಲಿಟೀಸ್ ನೋಡ್ಕೊಳ್ಳಿ. ಆನೇಕಲ್ ರೇಖರ್ಗೂ ಚಿಕ್ಕದು ಮಗನು ಮಾಡಿಸಿರೋ ಸಿಂಗಲ್ ಪಟ್ಟ. ಫಸ್ಟು ಅಪ್ಪ ಅಮ್ಮ ಡೀಟೇಲ್ ತೋರಿಸ್ತೀನಿ, ಆಮೇಲೆ ಪಟ್ಟ ಅದು ಡೀಟೇಲ್ ತೋರಿಸ್ತೀನಿ. ಪಟ್ಟ ಮಾತ್ರ ಸೇಲ್ಗಿರೋದು, ದೊಡ್ಡ ಅಕ್ಕಿ ಸೇಲ್ಗಿಲ್ಲ. ಒಂದು ಒಳ್ಳೆ ಬಂದ ಜೊತೆಯಾಗಿದೆ ಇದೆ. ಲಾಸ್ಟ್ ಟೈಮು ಪಟ್ಟ ಕೊಟ್ಟಿದ್ದೀನಿ, ಒಳ್ಳೆ ಲಾಂಗ್ ಟೈಮ್ ಪಟ್ಟ ಬಂದಿದೆ. ಅವರು ಟೂರ್ನಮೆಂಟಿಗೆ ಬಿಟ್ಟ ಮೇಲೆ ನಮ್ಗೆ ಅದು ಡೀಟೇಲ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ತುಂಬ ಹಳೆ ಲೈನ್ ಗಂಡು, ಹಳೆ ಲೈನಲ್ಲಿ ಹೆಣ್ಣು. ಪಟ್ಟ ಕ್ವಾಲಿಟೀಸು, ಶೇಪು ಇವೆಲ್ಲ ನೋಡ್ಬೋದು, ಸಖತ್ತಾಗಿರುತ್ತೆ. ಫ್ರೆಂಡ್ಸ್ ಇವಾಗೇನು ಆನೇಕಲ್ ರೇಖರಲ್ಲಿ ಹೆಣ್ಣು ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ, ಸಿಂಗಲ್ ಟೇಲ್ ಬರುತ್ತೆ, ಚುಪ್ತಿರಿ ಉದ್ದಾತಿರಿ, ಮತ್ತು ಮೂರು ಗರಿನೂ ನೋಡ್ಬೋದು, ಒಂದೇ ಲೆವೆಲಲ್ಲಿರುತ್ತೆ. ವೈಬ್ರೇಷನ್ ನೋಡ್ಬೋದು, ಒಳ್ಳೆ ವೈಬ್ರೇಷನ್ ಇದೆ. ಎರಡು ಸೈಡು ತಿರಿ ಒಡೆದಿದ್ದೀವಿ, ಬ್ರೀಡಿಂಗ್ ಪರ್ಪಸ್ ಅಕ್ಕಿ ಇದು. ಲೆಂತ್ ವೈಸ್ ನೋಡ್ಬೋದು ಚೆನ್ನಾಗಿರುತ್ತೆ, ಅಗ್ಲ ಎದೆ ಇರುತ್ತೆ, ಫುಲ್ಲು ಚಳಿಯಾಗಿರುತ್ತೆ ಅಕ್ಕಿ. ಗುಂಡು ತಲೆ ಮೀಡಿಯಂ ಸೈಜ್ ಚೊಂಚು.
ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಅಲ್ಟಿಮೇಟ್ ಟಾಪ್ ಕ್ಲಾಸು ಜೊತೆ ಇದು. ಹೆಣ್ಣಿಂದ ಕಣ್ಣು ನೋಡ್ಬೋದು, ಹೆವಿ ಒಡಕಲು, ಹೆವಿ ಕ್ರ್ಯಾಕ್ಸು, ಜಾತಿ ಮಾಡ್ಕೊಳ್ಳೋ ಕಣ್ಣು, ಪ್ಲಸ್ಸು ಹಾರಿಸ್ಕೊಳ್ಳೋ ಕಣ್ಣು ಎರಡು ತುಂಬ ಜಾಸ್ತಿ ಇರುತ್ತೆ. ಪ್ಲಸ್ಸು ಅಗ್ಲ ಕಣ್ಣಿರುತ್ತೆ, ಮೀಡಿಯಮ್ ಸೈಜ್ ಪುತ್ಲಿ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಫುಲ್ ಪುತ್ಲಿಗೆ ಹರಡ್ಕೊಂಡಿರುತ್ತೆ. ಅದಾದಮೇಲೆ ಕ್ರ್ಯಾಕ್ಸು ಒಡಕಲು ಅನ್ನೋದು ತುಂಬ ಜಾಸ್ತಿ ಇರುತ್ತೆ, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿರುತ್ತೆ. ಹೆವಿ ಕ್ವಾಲಿಟಿಯಲ್ಲಿ ಆನೆಕಲ್ ರೇಗ್ದಾರಲ್ಲಿ ಹೆಣ್ಣಿದು. ಫ್ರೆಂಡ್ಸ್, ಇವಾಗೇನು ಜಸ್ಟ್ ಚಿಕ್ಕದು ಮಾಲ್ ಗಂಟು ತೋರಿಸ್ತೆ, ಸಿಂಗಲ್ ಟೇಲ್ ಬರುತ್ತೆ, ತುಂಬ ಚಡಿಯಾಗಿ ಎತ್ತಿಟ್ಕೊಳುತ್ತೆ ನೋಡ್ಬೋದು. ಇಲ್ಲಿ ಸಕ್ಕ ಚಡಿಯಾಗಿ ಎತ್ತಿಟ್ಕೊಳುತ್ತೆ, ಚುಕ್ತಿರಿ ಉದ್ದಾತಿರಿ, ಲಾಲ್ ಕಟ್ ನೋಡ್ಬೋದು. ಇಲ್ಲಿ ಕೊನೆಯಲ್ಲಿ ಲಾಲ್ ಕಟ್ಟು ಲೈಟಾಗಿದೆ, ವೈಬ್ರೇಷನ್ನು ಮೀಡಿಯಮ್ಮು. ಇದು ತುಂಬ ಹಳೆ ಗಂಡಿದು, ಲೆಂತ್ ವೈಸು ನೋಡ್ಬೋದು ಚಡಿಯಾಗಿರುತ್ತೆ, ಫುಲ್ಲು ಎಸ್ ಟೈಪ್ ಕುತ್ತಿಗೆ ಗಂಡಿದು. ಗುಂಡು ತಲೆ ಮೀಡಿಯಮ್ ಸೈಜ್ ಚೋಂಚ್ಗಿಂತ ಚಿಕ್ಕ ಚೋಂಚು. ಇದ್ದು ಎರಡು ಸೈಡು ಕಣ್ಣು ತೋರಿಸ್ತೀನಿ, ಕ್ಲಾಸ್ ಒನ್ ಆಗಿರುತ್ತೆ, ತುಂಬ ಒಡಕಲು ಕಣ್ಣಿದು. ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ ಎರಡು ಸೈಡನ್ನು. ಫ್ರೆಂಡ್ಸ್, ಇವಾಗ ಏನು ಚಿಕ್ಕದು ಮಾಲ್ ಗಂಡು ತೋರಿಸ್ತೆ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಹೆವಿ ಕ್ರ್ಯಾಕ್ಸು, ಹೆವಿ ಒಡಕಲಿರುತ್ತೆ. ಗಂಡು ಹೆಣ್ಣು ಎರಡೂ ಜಾತಿ ಮಾಡ್ಕೊಳ್ಳೋ ಕಣ್ಣು, ಪ್ಲಸ್ಸು ಹಾರಿಸ್ಕೊಳ್ಳೋ ಕಣ್ಣು ಜಾಸ್ತಿ ಇರುತ್ತೆ. ಮತ್ತು ಜಾತಿ ಮಾಡ್ಕೊಳ್ಳೋ ಕಣ್ಣೇ ಜಾಸ್ತಿ ಮ್ಯಾಚ್ ಮಾಡಿರೋದು, ಯಾಕಂದರೆ ಯಾರೇ ಇಸ್ಕೊಂಡ್ರೂ ಅವ್ರ ಹತ್ರ ಒಂದು ಒಳ್ಳೆ ಸರ್ಕಿನಿ ಬಾಜಿ ಇರಲಿ, ಪ್ಲಸ್ ಅವ್ರಿಗೆ ಲೈಫ್ ಲಾಂಗ್ ಶೋಕ್ ಮಾಡ್ಕೊಳ್ಳೋಂಗೆ ಪಟ್ಟ ಸಿಗಲಿ ಅಂದ್ಬಿಟ್ಟು ಮ್ಯಾಚ್ ಮಾಡಿರೋದು. ಇದು ಒಂದು ಸೈಡ್ ಕಣ್ಣು, ಇದು ಇನ್ನೊಂದು ಸೈಡ್ ಕಣ್ಣು. ಇನ್ನೊಂದು ಸೈಡ್ ಕಣ್ಣು ನೋಡ್ಬೋದು, ಕ್ರ್ಯಾಕ್ಸು ಒಡಕಲು ತುಂಬ ಜಾಸ್ತಿ ಇದೆ, ಕಾರ್ಬನ್ ಶೇಡು ಅಷ್ಟೇ ತುಂಬ ಹರಡಿದೆ. ಹೆವಿ ಜಾತಿ ಮಾಡ್ಕೊಳ್ಳೋ ಕಣ್ಣಲ್ಲಿ ಚಿಕ್ಕದು ಮಾಲಿ ಹಳೆ ಲೈನು ಗಂಡಿದು. ಏನು ಚಿಕ್ಕದುಮ ಬಂದ ಜೊತೆ ತೋರಿಸ್ತೆ, ಆ ಜೊತೆಲಿ ಬಂದಿರೋ ಪಟ್ಟ ಹಕ್ಕಿ ಕಂಡೀಷನ್ ಕ್ವಾಲಿಟೀಸು ನಿಂತ್ಕೊಳ್ಳೋ ಶೇಪು ಸ್ಟೇಜ್ ನೋಡ್ಕೊಬೋದು. ಈ ಪಟ್ಟನ ನೀವು ಒಂದು ವಾರದಲ್ಲೆಲ್ಲ ಹರಿಸ್ಕೊಬೋದು, ಎಕ್ಸಾಕ್ಟಾಗಿ ಲೆಂತು, ಶೇಪು, ರೆಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಒಂದು ವಾರದಲ್ಲೆಲ್ಲ ನೀವು ಹರಿಸ್ಕೊಬೋದು, ಬೇಗ ಟೈಮಿಂಗ್ ಬರೋ ಲೈನು. ಸರ್ಕಿನಿ ಗೇಟ್ಲಿ ಎಲ್ಲ ಸಖತ್ ಕ್ವಾಲಿಟಿಯಲ್ಲಿರುತ್ತೆ, ಇದರಲ್ಲಿ ಹೆವಿ ಸರ್ಕಿನಿ ಹೆವಿ ಗೇಟ್ಲಿ ಇರುತ್ತೆ, ಆಟ ನೋಡೋಕೆ ಅಷ್ಟು ಚೆನ್ನಾಗಿರುತ್ತೆ ಈ ಲೈನಲ್ಲಿ. ಪಟ್ಟ ನಿಂತ್ಕೊಳ್ಳೋ ಶೇಪು ಸ್ಟೈಲು ನೋಡ್ಕೊಳ್ಳಿ, ತಿರಿಗಿರಿ ಎಲ್ಲ ಫುಲ್ ಇದೆ. ಬಿಡ್ಕೊಳ್ಳೋರ್ಗಂತೂ ಈ ವರ್ಷಕ್ಕೆ ಒಂದು ಒಳ್ಳೆ ಟಾಪ್ ಕ್ಲಾಸ್ ಪಟ್ಟ ಆಗುತ್ತೆ. ಈ ಪಟ್ಟನ ಯಾರೇ ಟೂರ್ನಮೆಂಟ್ಗೆ ಹರಿಸಿದ್ರೂ ನಮ್ಮ ಕಡೆಯಿಂದ ಗಿಫ್ಟಾಗಿ ಇದೇ ಲೈನಲ್ಲಿ ಜಾತಿ ಮಾಡ್ಕೊಳ್ಳೋಕ್ಕೆ ಒಂದು ಪಟ್ಟನ ಕೊಡ್ತೀವಿ. ಹಕ್ಕಿ ಕಂಡೀಷನ್ ನೋಡ್ಕೊಳ್ಳಿ, ಕ್ವಾಲಿಟೀಸ್ ನೋಡ್ಕೊಳ್ಳಿ, ನಿಂತ್ಕೊಳ್ಳೋ ಶೇಪು ಸ್ಟೈಲ್ ನೋಡ್ಕೊಳ್ಳಿ, ಕ್ಲಾಸ್ ಒನ್ ಆಗಿರುತ್ತೆ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಪಟ್ಟನ 250 ರೂಪಾಯಿ ಕೊಟ್ಬಿಡ್ತೀನಿ, ಫಿಕ್ಸೆಡ್ ರೇಟು ಫೈನಲ್ ರೇಟು. ಟೂರ್ನಮೆಂಟ್ ಹತ್ರ ಬಂದಿದೆ ಅಂದ್ಬಿಟ್ಟು ಕಮ್ಮಿ ಬೆಲೆಗೆ ಕೊಡ್ತಾ ಇದ್ದೀನಿ ಪಟ್ಟನ. ಮಿಸ್ ಮಾಡ್ಕೊಂಬಿಡಿ ಫ್ರೆಂಡ್ಸ್, ಪಟ್ಟ ಬೆಲೆ ಕಮ್ಮಿ ಕೊಡ್ತಾ ಇದ್ದೀನಿ, ಯಾಕಂದರೆ ಟೂರ್ನಮೆಂಟ್ ಹತ್ರ ಬಂದುಬಿಟ್ಟಿದೆ, ಬಿಡ್ಕೊಳ್ಳೋರಿಗೆ ಬೇಗ ಬೇಗ ಅಕ್ಕಿ ಸಿಗಲಿ ಅಂದ್ಬಿಟ್ಟು ಟಾಪ್ ಲೈನಲ್ಲೇ ಕೊಡ್ತಾ ಇದ್ದೀನಿ. ಚಿಕ್ಕದುಮ್ಮಲ್ಲಿ ಅಪ್ಪ ಇದ್ದಿದ್ದು, ಆನೆಕಲ್ ರೆಗ್ದಾರು ಅಮ್ಮ. ಈಗೇನು ಜಸ್ಟ್ ಪಟ್ಟ ತರಿಸ್ತೆ, ಸಿಂಗಲ್ ಟೇಲ್ ಬರುತ್ತೆ, ಚಡಿ ಬಲ ಹಿಡ್ಕೊಳತ್ತೆ, ಚುಪ್ತಿರಿ ಉದ್ದಾತಿರಿ, ತಿರಿಗಳು ನೋಡ್ಬೋದು ಫುಲ್ ಇದೆ. ಬಿಡ್ಕೊಳ್ಳೋರಿಗೆ ತುಂಬ ಈಸಿಯಾಗಿ ಬಿಡ್ಕೊಬೋದು, ಒಂದು ವಾರದಲ್ಲೆಲ್ಲ ಈ ಪಟ್ಟನ ನೀವು ಹಾರಿಸ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಬೋದು. ಬೇಗ ಟೈಮಿಂಗ್ ಬರೋ ಪಟ್ಟ ಇದು, ಫುಲ್ ತಿರಿ ನೋಡ್ಬೋದು, ಎರಡು ಸೈಡು ತಿರಿ ಫುಲ್ ಇದೆ. ಲೆಂತ್ ನೋಡ್ಕೊಳ್ಳಿ, ಅಗ್ಲ ಎದೆ ಇರುತ್ತೆ, ಚಡಿ ಶೇಪಲ್ಲಿರುತ್ತೆ, ಗುಂಡು ತಲೆ ಮೀಡಿಯಮ್ ಸೈಜ್ ಚೋಂಚು, ಬ್ಲೂ ಶೇಡಲ್ಲಿರುತ್ತೆ ಕಣ್ಣಿದ್ದು. ಆಮೇಲೆ ವಯಸ್ಸಾಗ್ತಾರಂಗೆ ಕಣ್ಣಲ್ಲಿ ಕ್ವಾಲಿಟೀಸ್ ಚೇಂಜ್ ಆಗುತ್ತೆ. ಫ್ರೆಂಡ್ಸ್, ಇವಾಗ ಏನು ಜಸ್ಟ್ ಪಟ್ಟ ತೋರಿಸ್ತೆ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಫುಲ್ಲು ಬ್ಲೂ ಶೇಡಲ್ ಇರುತ್ತೆ, ಅಗ್ಲ ಕಣ್ಣಿರುತ್ತೆ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಫುಲ್ ಪುತ್ಲಿಗೆ ಹರಡ್ಕೊಂಡಿರುತ್ತೆ, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿರುತ್ತೆ. ಕಣ್ಣಿದು ತುಂಬ ಚೇಂಜಸ್ ಬರುತ್ತೆ, ಜಾತಿ ಮಾಡ್ಕೊಳ್ಳೋ ಕಣ್ಣು ಪ್ಲಸ್ ಹಾರಿಸ್ಕೊಳ್ಳೋ ಕಣ್ಣು ಎರಡೂ ಇದರಲ್ಲಿ ತುಂಬ ಜಾಸ್ತಿ ಇದೆ. ಸೇಮ್ ಆ ತಾಯಿ ಮೇಲೆ ಹೋಗಿರೋ ಪಟ್ಟ ಇದು. ಕಂಡೀಷನ್ ನೋಡ್ಕೊಳ್ಳಿ, ಕ್ವಾಲಿಟೀಸ್ ನೋಡ್ಕೊಳ್ಳಿ, ಈ ವರ್ಷ ಬಿಡ್ಕೊಳ್ಳೋರಿಗೆ ಫಾಸ್ಟ್ ಟೈಮಿಂಗ್ ಬರೋ ಪಟ್ಟ ಇದು. ಹೆವಿ ಬ್ಲೂ ಶೇಡಲ್ಲಿದೆ ಕಣ್ಣಿದು, ವಯಸ್ಸಾಗ್ತಾರಾಗಿನೇ ಕಣ್ಣಲ್ಲಿ ಕ್ವಾಲಿಟೀಸು ತುಂಬ ಚೇಂಜಸ್ ಬರುತ್ತೆ. ರಿಂಗ್ ನಂಬರ್ 1916. ಫ್ರೆಂಡ್ಸ್, ಫಸ್ಟು ಗಂಡು ನಿಂತ್ಕೊಳ್ಳೋ ಶೇಪು ಸ್ಟೈಲು ಕ್ವಾಲಿಟೀಸ್ ನೋಡ್ಕೊಳ್ಳಿ. ಸಖತ್ ಫೇಮಸ್ಸು ಚಿಕ್ಕಬಳ್ಳಾಪುರ ರೋಷನ್ ಲೈನಲ್ಲಿ ಬಂದ ಜೊತೆ ಇದು. ದೊಡ್ಡಕ್ಕಿಗಳು ನಿಂತ್ಕೊಳ್ಳೋ ಶೇಪು ಸ್ಟೈಲು ಕ್ವಾಲಿಟೀಸ್ ನೋಡ್ಕೊಳ್ಳಿ. ಹೆಣ್ಣು ಗುಂಡು ತಲೆ ಗಿಡ್ಡಿ ಚೊಂಚು ಹಾಕಿ ನಿಂತ್ಕೊಳ್ಳೋ ಶೇಪು ಸ್ಟೈಲ್ ನೋಡ್ಬೋದು. ತುಂಬ ಹಳೆ ಲೈನ್ ಅಂದರೆ ಹಳೆ ಲೈನ್ ಹಕ್ಕಿಗಳಿವು. ಈ ಜೊತೆಗೆ ಒಂದು ಸೆಟ್ ಪಟ್ಟ ಮಾಡಿಸಿದ್ದೀನಿ, ಜೊತೆ ಪಟ್ಟ
ಜೊತೆ ಪಟ್ಟ ಮಾತ್ರ ಕೊಡ್ತಿರೋದು, ಸಿಂಗಲ್ ಪಟ್ಟ ಕೊಡೋಲ್ಲ. ಫಸ್ಟು ದೊಡ್ಡಕ್ಕೆ ನಿಂತ್ಕೊಳ್ಳೋ ಶೇಪ್ ಅಷ್ಟೇ ನೋಡ್ಕೊಳ್ಳಿ. ತುಂಬ ಫೇಮಸ್ ಲೈನು ಚಿಕ್ಕಬಳ್ಳಾಪುರಲ್ಲಿ. ಮೇಯ್ನ್ ತೇಟ್ ಜೊತೆ ಇದು, ಕೂಟಲ್ಲ ತೇಟ್ ಜೊತೆ ಇದು ದೊಡ್ಡಕ್ಕಿಗಳು. ಇದರಲ್ಲಿ ಪಟ್ಟಗಳು ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಕ್ವಾಲಿಟೀಸು. ಅಪ್ಪ ಅಮ್ಮ ನಾನು ಕಣ್ಣಲ್ಲಿ ಕ್ವಾಲಿಟೀಸು ಪ್ಲಸ್ಸು ಹಾಕಿ ಶೇಪಲ್ಲಿ ಮಿರ್ಸತ್ತೆ ಹಂಗೆ ಬಂದಿದೆ ಪಟ್ಟಗಳು. ನಾನು ನಿಮ್ಗೆ ಡೀಟೇಲ್ ತೋರಿಸ್ತೀನಿ. ಫಸ್ಟ್ ದೊಡ್ಡಕ್ಕಿಗಳ್ದು ಡೀಟೇಲ್ ನೋಡ್ಕೊಳ್ಳಿ. ದೊಡ್ಡಕ್ಕಿ ಸೆಲ್ಗಿಲ್ಲ, ಪಟ್ಟ ಮಾತ್ರ ಸೆಲ್ಗಿರೋದು. ರೋಷನ್ ಗಂಡು ನೋಡ್ಬೋದು, ಹೆವಿ ಅಂದರೆ ಹೆವಿ ಕ್ವಾಲಿಟಿ ಅಕ್ಕಿ. ಹೆಣ್ಣು ನೋಡ್ಬೋದು ಹೆವಿ ಕ್ವಾಲಿಟಿಲಿರುತ್ತೆ. ಫ್ರೆಂಡ್ಸ್, ಈ ಜೊತೆಗೆ ಮಾಡಿಸಿರೋ ಜೊತೆ ಪಟ್ಟ ಎರಡಕ್ಕಿನ ಕ್ವಾಲಿಟೀಸು ಕಂಡೀಷನ್ ಇವೆಲ್ಲ ನೋಡ್ಕೊಳ್ಳಿ. ಹೆವಿ ಕ್ವಾಲಿಟಿಯಲ್ಲಿ ಬಂದಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಿಂತ್ಕೊಳ್ಳೋ ಶೇಪು ಸ್ಟೈಲ್ ಎಲ್ಲ ಕ್ಲಾಸ್ ಒನ್ ಆಗಿರುತ್ತೆ. ಸೇಮ್ ಅಪ್ಪ ಥರನೇ ಇದೆ ಪಟ್ಟಗಳು. ತುಂಬ ಹೆವಿ ಲೈನಲ್ಲಿ ಬಂದಿದೆ, ಅದು ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಫಸ್ಟು ಅಪ್ಪ ಅಮ್ಮ ಡೀಟೇಲ್ ತೋರಿಸ್ತೀನಿ, ಆಮೇಲೆ ಪಟ್ಟ ಅದು ಡೀಟೇಲ್ ತೋರಿಸ್ತೀನಿ. ಜೊತೆ ಪಟ್ಟ ಮಾತ್ರ ಕೊಡ್ತಾಯಿರೋದು, ಸಿಂಗಲ್ ಪಟ್ಟನ ಕೊಡ್ತಾ ಇಲ್ಲ. ಎಲ್ಲೇ ಹೋದ್ರೂ ಒಂದು ಒಳ್ಳೆ ಬಂದ ಜೊತೆ ಆಗಲಿ, ಒಂದು ಚಿಕ್ಕ ಜೊತೆ ಅಂತಲೂ ಮಾಡಿಟ್ಕೊಳ್ಳಿ ಅವರು ಅಂದ್ಬಿಟ್ಟು ಜೊತೆ ಪಟ್ಟಣನಲ್ಲಿ ಕೊಡ್ತಾರದು. ಫ್ರೆಂಡ್ಸ್, ಇವಾಗೇನು ಜಸ್ಟ್ ಚಿಕ್ಕಬಳ್ಳಾಪುರ ರೋಷನ್ ಗಂಡು ತೋರಿಸ್ದೆ. ಸಿಂಗಲ್ ಟೇಲ್ ಚಡಿ ಬಲ ಬರುತ್ತೆ, ಚುತ್ತಿರಿ ಉದಾತಿರಿ ತಿರಿಗಳು ಹೊಡೆದಿಲ್ಲ. ಬ್ರೀಡಿಂಗ್ ಪರ್ಪಸಲ್ಲಿ ಇಟ್ಟಿರೋದು ನಾವು. ಲೆಂತು ಚಡಿ ಶೇಪು ಅಗ್ಲ ಅಂದರೆ ಅಗ್ಲ ಇದೆ. ಹಕ್ಕಿ ನೋಡ್ಬೋದು, ಇಲ್ಲಿ ಫುಲ್ ಕೈ ತುಂಬ ಬರುತ್ತೆ ಹಕ್ಕಿ. ಇದು ಗುಂಡು ತಲೆ ಮೀಡಿಯಮ್ ಸೈಜ್ ಚೊಂಚು, ಹೆವಿ ಕ್ವಾಲಿಟಿ ಕಣ್ಣು ಇರುತ್ತೆ, ಅದು ಡೀಟೇಲಾಗಿ ತೋರಿಸ್ತೀನಿ. ಅಗ್ಲ ಕಣ್ಣಿರುತ್ತೆ, ಇಲ್ಲಿ ನೋಡ್ಬೋದು, ಇಲ್ಲಿ ಕಣ್ಣಿನ ಕ್ವಾಲಿಟೀಸು ಹೆವಿ ಅಗ್ಲ ಇರುತ್ತೆ. ಫ್ರೆಂಡ್ಸ್, ಇವಾಗೇನು ಜಸ್ಟ್ ಗಂಡು ತೋರಿಸ್ದೆ, ಕಣ್ಣಿನ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಹೆವಿ ಕ್ರ್ಯಾಕ್ಸು, ಹೆವಿ ಒಡ್ಕಲಿರುತ್ತೆ. ಜಾತಿ ಮಾಡ್ಕೊಳ್ಳೋ ಕಣ್ಣು ಪ್ಲಸ್ ಹಾರಿಸ್ಕೊಳ್ಳೋ ಕಣ್ಣು ಎರಡೂ ತುಂಬ ಜಾಸ್ತಿ ಇರುತ್ತೆ. ಈ ಲೈನಲ್ಲಿ ಪಟ್ಟಗಳು ತುಂಬ ಲಾಂಗ್ ಟೈಮ್ ಮಾಡಿದೆ, ಯಾಕಂದರೆ ಇದೇ ಅಪ್ಪ ಅಮ್ಮಗಳೇ ತುಂಬ ಲಾಂಗ್ ಟೈಮ್ ಮಾಡಿರೋ ಅಕ್ಕಿಗಳು. ಇಂಥ ಕ್ವಾಲಿಟಿ ಅಕ್ಕಿಗಳು ಯಾರು ಕೊಡೋಲ್ಲ. ನಮ್ಮ ಸಬ್ಸ್ಕ್ರೈಬರ್ಗೆ ಒಂದು ಒಳ್ಳೆ ಅಕ್ಕಿಗಳು ಸೇರಲಿ ಅಂದ್ಬಿಟ್ಟು ಪ್ರತಿಯೊಂದು ಆದಷ್ಟು ನಾವು ದಿ ಬೆಸ್ಟ್ ಕ್ವಾಲಿಟಿಯಲ್ಲಿ ಅಕ್ಕಿಗಳನ್ನ ತಲುಪ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಹೆವಿ ಕ್ವಾಲಿಟಿಯಲ್ಲಿ ಏನಿದೆ ನಮ್ಮ ಹತ್ರ ಅದನ್ನೇ ನಿಮ್ಮ ತನಕನೂ ತಲುಪಿಸ್ಬೇಕು ಅಂತ ಇರೋದೇ ನಮ್ಮ ಉದ್ದೇಶ ಇರೋದು. ಫ್ರೆಂಡ್ಸ್, ಇವಾಗೇನು ಜಸ್ಟ್ ಹೆಣ್ಣು ತೋರಿಸ್ದೆ ಮಲಾಶೆ ನೋಡ್ಕೊಳ್ಳಿ. ಸಿಂಗಲ್ ಟೇಲ್ ಬರುತ್ತೆ, ಚುಪ್ತಿರಿ ಉದಾತಿರಿ ಇದಕ್ಕೂ ತಿರಿ ಹೊಡೆದಿಲ್ಲ. ಯಾಕಂದರೆ ಬ್ರೀಡಿಂಗ್ ಪರ್ಪಸ್ ಅಕ್ಕಿ ಇದು ಆಚೆ ಬಿಡೋಲ್ಲ ಜಾಸ್ತಿ. ನಾವು ಮೇಯ್ನ್ ತೇಟುಗಳು ಪೂಟೆಲ್ಲ ಮಾಡಿಸಿಲ್ಲ, ಡೈರೆಕ್ಟ್ ತೇಟ್ ಮಾಡಿಸಿರೋದು. ಅಗ್ಲ ಅಂದರೆ ಅಗ್ಲ ಇದೇ ಇರುತ್ತೆ, ಕೈ ತುಂಬ ಬರುತ್ತೆ ಅಕ್ಕಿ. ಇದು ನೋಡ್ಬೋದು ಗುಂಡು ತಲೆ ಗಿಡ್ಡಿ ಚೊಂಚು, ಒಡಕಲು ಕಣ್ಣಲ್ಲಿರುತ್ತೆ, ಅಗ್ಲ ಕಣ್ಣಿರುತ್ತೆ. ಫ್ರೆಂಡ್ಸ್, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಗಂಡು ಬಂದುಬಿಟ್ಟು ಫ್ಲೈರೇಷನು ಬ್ರೀಡರೇಷನು ಹೆವಿ ಇತ್ತು, ಹೆಣ್ಣು ಬಂದುಬಿಟ್ಟು ಫುಲ್ಲು ಒಡಕಲು ಕಣ್ಣು. ಹಿಂಗೆ ಮ್ಯಾಚ್ ಮಾಡಿರೋದು ಪಟ್ಟಗಳಂತೂ ಅಪ್ಪ ಅಮ್ಮಕ್ಕಿಂತ ಟಾಪಾಗಿ ಬಂದಿದೆ, ಅದು ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಅಗ್ಲ ಕಣ್ಣಿರುತ್ತೆ, ಪುತ್ಲಿ ಸುತ್ತಲೂ ಕಾರ್ಬನ್ ಶೀಟ್ ನೋಡ್ಬೋದು ಹರಡ್ಕೊಂಡಿರುತ್ತೆ. ಕಣ್ಣು ಪೂರ್ತಿ ಹೆವಿ ಕ್ರ್ಯಾಕ್ಸು, ಒಡಕಲು ತುಂಬ ಜಾಸ್ತಿ ಇರುತ್ತೆ. ಔಟ್ರಿಂಗ್ ಬ್ಲ್ಯಾಕು ನೋಡ್ಬೋದು, ಡಾರ್ಕ್ ಆಗಿರುತ್ತೆ. ಹಿಂಗೆ ಮ್ಯಾಚ್ ಮಾಡಿದ್ದೀವಿ, ಒಳ್ಳೆ ಒಳ್ಳೆ ಪಟ್ಟಗಳು ನಿಮಗೆಲ್ಲರಿಗೂ ಸಿಗಲಿ ಅಂದ್ಬಿಟ್ಟು ಹೆವಿ ಕ್ವಾಲಿಟಿಗಳು ಏನಿದೆ ನಮ್ಮ ಹತ್ರ ಅವಲ್ಲೇ ಮ್ಯಾಚ್ ಮಾಡಿಬಿಟ್ಟು ಪಟ್ಟಗಳನ್ನ ಮಾಡಿಸ್ಬಿಟ್ಟು ಕೊಡ್ತಾ ಇದ್ದೀವಿ. ಮಿಸ್ ಮಾಡ್ಕೊಂಬಿಡಿ, ಒಳ್ಳೆ ಲೈನ್ ಪಟ್ಟಗಳಿವು. ಫ್ರೆಂಡ್ಸ್, ಇವಾಗ ಏನು ಮೇಯ್ನ್ ದೊಡ್ಡ ಜೊತೆ ತೋರಿಸ್ದೆ, ಮೇಯ್ನ್ ಥೇಟ್ ಜೊತೆಗಳವು ಪಟ್ಟಗಳು. ಇವಾಗ ತುಂಬ ಒಳ್ಳೆ ಕ್ವಾಲಿಟಿಲಿ ಬಂದಿದೆ, ಒರಿಜಿನಲ್ ಕ್ವಾಲಿಟಿಗಳು ಎತ್ಕೊಂಬಂದಿದೆ. ಹಕ್ಕಿ ಕಂಡೀಷನು, ನಿಂತ್ಕೊಳ್ಳೋ ಶೇಪ್ ಸ್ಟೈಲ್ ಕ್ವಾಲಿಟೀಸ್ ನೋಡ್ಬೋದು. ಎಸ್ ಟೈಪಲ್ಲಿ ನಿಂತ್ಕೊಳ್ಳುತ್ತೆ, ಅಗ್ಲ ಎದೇ ಇರುತ್ತೆ. ಜೊತೆ ಪಟ್ಟ ಏನು ಕೊಡ್ತಾರೋದು ಅಂದರೆ, ಯಾರ ಹತ್ರ ಹೋದ್ರೂ ಅವರೇ ಒಂದು ಚಿಕ್ಕ ಜೊತೆ ಅಂತ ಮಾಡಿಡ್ಕೊಬೋದು, ಲೈಫ್ ಲಾಂಗ್ ಶೋಪ್ ಮಾಡ್ಕೊಳ್ಳೋಕ್ಕಾಗಲಿ ಅಂದ್ಬಿಟ್ಟು. ಈ ಪಟ್ಟನ ಯಾರೇ ಟೂರ್ನಮೆಂಟ್ಗೆ ಆರಿಸಿದ್ರೇನು, ನಮ್ಮ ಕಡೆಯಿಂದ ಗಿಫ್ಟಾಗಿ ಇನ್ನೊಂದು ಪಟ್ಟನ ಗಿಫ್ಟಾಗಿ ಕೊಡ್ತೀವಿ. ಎರಡು ಪಟ್ಟ ಬಿಟ್ಟವ್ರಿಗೆ ಎರಡು ಪಟ್ಟ ಗಿಫ್ಟಾಗಿ ಕೊಡ್ತೀವಿ, ಸಿಂಗಲ್ ಪಟ್ಟ ಬಿಟ್ಟವ್ರಿಗೆ ಸಿಂಗಲ್ ಪಟ್ಟ ಗಿಫ್ಟಾಗಿ ಕೊಡ್ತೀವಿ. ಎರಡಕ್ಕಿನ ನಿಂತ್ಕೊಳ್ಳೋ ಶೇಪ್ ಸ್ಟೈಲ್ ನೋಡ್ಬೋದು, ಗಂಡು ಹೆಣ್ಣು ಎರಡೂ ಕ್ವಾಲಿಟಿಯಲ್ಲಿ ಒಂಚೂರು ಕಾಂಪ್ರಮೈಸ್ ಇಲ್ಲ ಪಟ್ಟಗಳಲ್ಲಿ, ಅಷ್ಟು ಒಳ್ಳೆ ಕ್ವಾಲಿಟಿ ಬಂದಿದೆ. ಮೈ ಮೇಲೆ ಬಣ್ಣ ಪ್ಲಸ್ಸು ಸೈಜು ಹಕ್ಕಿ ಲೆಂತು ಚಡಿಯಾಗಿ ನಿಂತ್ಕೊಳ್ಳೋದು ಇವೆಲ್ಲ ನೋಡ್ಬೋದು, ಸೇಮ್ ಅದು ಅಪ್ಪ ಅಮ್ಮ ಹೇಗಿದೆಯೋ ಆ ಟೈಪಲ್ಲೇ ಬಂದಿದೆ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಜೊತೆ ಪಟ್ಟನ 6,000 ರೂಪಾಯಿ ಕೊಟ್ಬಿಡ್ತೀನಿ. ಫಿಕ್ಸೆಡ್ ರೇಟು, ಫೈನಲ್ ರೇಟು 10 ದಿನದಲ್ಲೆಲ್ಲ ಈ ಪಟ್ಟನ ಹಾರಿಸ್ಕೊಬೋದು. ಪಟ್ಟ ನೋಡ್ಬೋದು ಕ್ವಾಲಿಟೀಸು A1 ಕ್ವಾಲಿಟಿಲಿ ಇರುತ್ತೆ. ಫ್ರೆಂಡ್ಸ್, ಇವಾಗೇನು ಜಸ್ಟ್ ಪಟ್ಟ ತೋರಿಸ್ದೆ, ಸಿಂಗಲ್ ಟೇಲು ಚಿಡಿ ಬಲ ಬರುತ್ತೆ, ಚುಪ್ತಿರಿ ಉದಾತಿರಿ ಫುಲ್ ತಿರಿ ಇದೆ. ನೋಡ್ಬೋದು ಇಲ್ಲಿ ಫುಲ್ ತಿರಿ ಇದೆ, ಎರಡು ಸೈಡ್ ನೋಡ್ಬೋದು ತಿರಿಯೆಲ್ಲ ಫುಲ್ ಇದೆ. 10 ದಿನದಲ್ಲೆಲ್ಲ ಬಿಡ್ಕೊಬೋದು ಫ್ರೆಂಡ್ಸ್ ಇದನ್ನ. ಲೆಂತ್ ನೋಡ್ಬೋದು ಸಖತ್ ಲೆಂತ್ ಇದೆ, ಕೈ ತುಂಬ ಇದೆ ಪಟ್ಟ ಇದು. ಅಗ್ಲ ಎದೇ ಇರುತ್ತೆ, ಗುಂಡು ತಲೆ ಮೀಡಿಯಮ್ ಸೈಜ್ ಚೊಂಚು, ಅಗ್ಲ ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್ ಹೆಂಗೆ ಬಂದಿದೆ ಅಂತ. ಪಟ್ಟ ಇದು ಬಂದುಬಿಟ್ಟು ಸೇಮ್ ಅದು ಅಪ್ಪ ಮೇಲೆ ಹೋಗಿದೆ,
ಪುತ್ಲಿ ಸುತ್ತಲೂ ಕಾರ್ಬನ್ ಶೀಟ್ ನೋಡ್ಬೋದು. ಪುತ್ಲಿ ಏನು ಕಲರ್ ಇದೆಯೋ ಅದೇ ಕಲರಲ್ಲಿರುತ್ತೆ, ಅಗ್ಲ ಕಣ್ಣಿರುತ್ತೆ, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿರುತ್ತೆ, ಎದ್ದು ಕಾಣುತ್ತೆ. ಜಾತಿ ಮಾಡ್ಕೊಳ್ಳೋ ಕಣ್ಣು ಪ್ಲಸ್ ಹಾರಿಸ್ಕೊಳ್ಳೋ ಕಣ್ಣು ಎರಡು ಜಾಸ್ತಿ ಇದೆ. ಜಾತಿ ಮಾಡ್ಕೊಳ್ಳೋ ಕಣ್ಣಿಗಿಂತ ಹಾರಿಸ್ಕೊಳ್ಳೋ ಕಣ್ಣು ಈ ಪಟ್ಟ ಅಲ್ಲಿ ತುಂಬ ಜಾಸ್ತಿ ಇದೆ. ಹಿಂಗೆ ಒಂದು ಪಟ್ಟ ಬಂದಿರೋದು, ಇನ್ನೊಂದು ಪಟ್ಟ ಅನ್ನು ಕ್ಲಾಸ್ ಒನ್ನಾಗಿ ಬಂದಿದೆ, ಅದು ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಬಿಡ್ಕೊಳ್ಳೋರಿಗೆ ಇರು ಈ ವರ್ಷ ಆರಾಮಾಗಿ ಒಂದು 10 ದಿನದಲ್ಲೆಲ್ಲ ಈ ಪಟ್ಟನ ಬಿಡ್ಕೊಬೋದು. ಟಾಪ್ ಕ್ವಾಲಿಟಿಯಲ್ಲಿ ಬಂದಿದೆ, ಇಲ್ಲಿ ನೋಡ್ಬೋದು ಇಲ್ಲಿ ಈ ಕಣ್ಣಿನ ಕ್ವಾಲಿಟೀಸ್ ಇನ್ನೂ ತುಂಬ ಚೇಂಜಸ್ ಬರುತ್ತೆ. ರಿಂಗ್ ನಂಬರ್ 2185 ಫ್ರೆಂಡ್ಸ್, ಇದು ಜೊತೆ ಪಟ್ಟ ಸಿಂಗಲ್ ಟೈಲ್ ಬರುತ್ತೆ. ಚುಪ್ತಿರಿ ಉದಾತಿರಿ 10 ದಿನದಲ್ಲೆಲ್ಲ ಈ ಪಟ್ಟನನ್ನು ಹರಿಸ್ಕೊಬೋದು. ಇವೆಲ್ಲ ಫಾಸ್ಟ್ ಟೈಮ್ ಬರೋ ಪಟ್ಟಗಳು ಇವು. ಸರ್ಕ್ನಿ ಗೇಟ್ಲಿ ಎಲ್ಲ ಸಕ್ಕ ಜಾಸ್ತಿ ಇರುತ್ತೆ. ಆಟ ಒಂದು ನೋಡ್ಕೊಳ್ಳೋ ಅಂತ ಆಟ ಇರುತ್ತೆ. ಲೆಂತ್ ನೋಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಕೈ ತುಂಬ ಇದೆ ಪಟ್ಟ, ಇದು ಅಗ್ಲ ಎದೆ ಇರುತ್ತೆ. ಗುಂಡು ತಲೆ ಮೀಡಿಯಮ್ ಸೈಜ್ ಚೊಂಚು, ಹೆವಿ ಐಶೇನಲ್ಲಿರುತ್ತೆ. ಕಣ್ಣಿನ ಕ್ವಾಲಿಟೀಸ್ ಸಖತ್ತು ಟಾಪಾಗಿ ಬಂದಿದೆ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಸೇಮ್ ಆ ತಾಯಿ ಥರ ಹೆವಿ ಕ್ರ್ಯಾಕ್ಸು, ಒಡಕಲು ಇವೆಲ್ಲ ನೋಡ್ಬೋದು. ಇವಾಗಲೇ ಕಣ್ಣಲ್ಲಿ ಏನು ಸ್ಟಾರ್ಟ್ ಆಗಿದೆ, ಇದು ಇನ್ನೂ ವಯಸ್ಸಾಗ್ತಂಗೆ ತುಂಬ ಜಾಸ್ತಿ ಆಗುತ್ತೆ. ಜಾತಿ ಮಾಡ್ಕೊಳ್ಳೋ ಕಣ್ಣು ತುಂಬ ಜಾಸ್ತಿ ಇರುತ್ತೆ, ಹಾರಿಸ್ಕೊಳ್ಳೋ ಕಣ್ಣು ತುಂಬ ಜಾಸ್ತಿ ಇರುತ್ತೆ ಇದರಲ್ಲಿ. ಹಿಂಗೆ ಪಟ್ಟ ಇರೋದು, ಎರಡು ಪಟ್ಟನ ನೀವು ಚಿಕ್ಕ ಜೊತೆ ಮಾಡಿ ಒಂದು ಲೈಫ್ ಲಾಂಗ್ ಶೋಕ್ ಮಾಡ್ಕೊಳ್ಳೋಕ್ಕೂ ಈ ಪಟ್ಟಗಳನ್ನ ಇಟ್ಕೊಬೋದು. ರಿಂಗ್ ನಂಬರ್ 1942 ಫ್ರೆಂಡ್ಸ್, ತುಂಬ ಜನಕ್ಕೆ ಹಕ್ಕಿ ಶೋಕಿ ಮಾಡಿದ್ಮೇಲೆ ಹಕ್ಕಿ ಕಾಯಿಲೆ ಬಂದಾಗ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಈ ಮೆಡಿಸಿನ್ ಒಂದು ಇಟ್ಕೊಳ್ಳಿ ಮನೇಲಿ ಸಾಕು. ನೀವು ಎಂಥ ಕಾಯಿಲೆ ಬಂದ್ರೂ ಮನೇಲಿ ನೀವು ಇಮಿಡಿಯೇಟಾಗಿ ಹಕ್ಕಿನ ರೆಡಿ ಮಾಡ್ಕೊಬೋದು. 5 ದಿನದಿಂದ 8 ದಿನದೊಳಗಡೆ ಹಕ್ಕಿಗಳು ರೆಡಿ ಆಗುತ್ತೆ. ಕತ್ತು ಕಾಯಿಲೆ, ಕತ್ತು ಶೇಕಿಂಗ್ ಬಿಟ್ಟು ಮಿಕ್ಕಿದ ಎಂಥ ಕಾಯಿಲೆ ಇದ್ರೂ ಹಕ್ಕಿ ರೆಡಿ ಆಗುತ್ತೆ. ಇದು ಆನ್ಲೈನಲ್ಲಿ ಸಿಗುತ್ತೆ ಫ್ರೆಂಡ್ಸ್.